ಹಾಯ್ ಹಲೋ ವೆರಿ ಗುಡ್ ಆಫ್ಟರ್ನೂನ್ ನಮಸ್ಕಾರ ಸಿಹಿ ಸಿಹಿ ಶ್ರೀಮತಿಯರೇ ಖಾರ ಖಾರ ಕನ್ಯಾಮಣಿಯರೇ ಉಪ್ಪು ಹುಳಿ ಬರ್ತಿರೋ ಬಂಧು ಮಿತ್ರರೇ ನಿಮ್ಮೆಲ್ಲರಿಗೂ ನಮ್ಮ ಇಂದಿನ ಸ್ಟಾರ್ ಸುವರ್ಣ ದ ಕಿಚನ್ ದರ್ಬಾರ್ ಜಾಯಿಂಟ್ಲಿ ಕೋ ಪ್ರೆಸೆಂಟೆಡ್ ಬೈ ಹೈಯರ್ ಕೋ ಪವರ್ಡ್ ಬೈ ಮಕೇನ್ ಸ್ಪೆಷಲ್ ಪಾರ್ಟ್ನರ್ ಹಾಕಿನ್ಸ್ ಪ್ರೆಷರ್ ಕುಕ್ಕರ್ ಇಂದಿನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ ಸವೀಕ್ಷಕರೇ ಪ್ರತಿನಿತ್ಯ ನಾವು ಅತಿಥಿ ಅಭಿರುಚಿ ಜೊತೆಗೆ ಕಾರ್ಯಕ್ರಮ ಪ್ರಾರಂಭಿಸ್ತೀವಿ ಅಂಡ್ ಸದ್ಯಕ್ಕೆ ನಮ್ಮ ಜೊತೆಗೆ ಒಬ್ಬರು ಅತಿಥಿ ಇದ್ದಾರೆ ಇವರು ಆಂಟರ್ಪ್ರಾನರ್ ಐಟಿ ಪ್ರೊಫೆಷನಲ್ ಅದ್ರ ಜೊತೆಗೆ ಡಾನ್ಸರ್ ಕೂಡ ಹೌದು ಇನ್ನೂ ಅವ್ರ ಜೊತೆಗೆ ಎಷ್ಟೊಂದು ಮಾತುಕತೆ ಆಡ್ಕೊಂಡು ಅವ್ರು ಯಾವ ಅಡುಗೆ ಮಾಡ್ತಾ ಇದ್ದಾರೆ ತಿಳ್ಕೊಂಡು ಇನ್ನೂ ಏನೇನು ಅಚೀವ್ಮೆಂಟ್ಸ್ ಇದೆ ಅವ್ರ ಲೈಫಲ್ಲಿ ಅದನ್ನೆಲ್ಲ ತಿಳ್ಕೊಳ್ಳೋಣ ಲೆಟ್ಸ್ ವೆಲ್ಕಮ್ ಕೃತಿಕಾ ನಮಸ್ಕಾರ ನಮಸ್ತೆ ಹೇಗಿದ್ದೀರಾ ಚೆನ್ನಾಗಿದ್ದೀನಿ ವೆಲ್ಕಮ್ ಟು ಕಿಚನ್ ದರ್ಬಾರ್ ಥ್ಯಾಂಕ್ ಯು ಸೋ ಮಚ್ ಓಕೆ ಎಲ್ಲಿರೋದು ನೀವು ನಾನು ಇರೋದು ಬೇಸಿಕಲಿ ನಾಗರಬಾವಿನಲ್ಲಿ ನಾಗರಬಾವಿ ಸೊ ಐ ಟಿ ಪ್ರೊಫೆಷನಲ್ ಅಂತ ಗೊತ್ತಾಯ್ತು ಡಾನ್ಸರ್ ಅಂತ ಗೊತ್ತಾಯ್ತು ವಿಚ್ ಡಾನ್ಸ್ ಫಾರ್ಮ್ ಕ್ಲಾಸಿಕಲ್ ಡಾನ್ಸ್ ಫಾರ್ಮ್ ಭರತನಾಟ್ಯಂ ಭರತನಾಟ್ಯಂ ಎಷ್ಟು ವರ್ಷ ಇರುವಾಗ ಕಲ್ತಿದ್ ನೀವು ಐ ಸ್ಟಾರ್ಟೆಡ್ ಇಟ್ ಫ್ರಮ್ 3.5 ಹೌದಾ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ That's so nice. ಭರತನಾಟ್ಯಂ ಡಾನ್ಸರ್ಸ್ ಯೂಶ್ವಲಿ ಯಾರೇ ಆರ್ಟಿಸ್ಟ್ಗಳಾದ್ರೂ ದೇ ಸೋ ಕಂಟೆಂಟ್ ಇನ್ ಲೈಫ್ ಸೊ ದೇ ಡೋಂಟ್ ನೀಡ್ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಓ ಖುಷಿ ಪಡಿಸೋದಕ್ಕೆ ಸಂತೋಷ ಪಡೋದಕ್ಕೆ ಒಂದು ಆರ್ಟ್ ಫಾರ್ಮ್ ಅವ್ರಿಗೆ ಗೊತ್ತಿದ್ರೆ ಅದರಿಂದಲೇ ಅವ್ರು ತುಂಬ ಸಂತೋಷವಾಗಿರ್ತಾರೆ ನಿಜಾನ ಈ ಮಾತು ಬಿಕಾಸ್ ನನಗೆ ತುಂಬ ಜನ ಡಾನ್ಸರ್ಸ್ ತುಂಬ ಜನ ಸಿಂಗರ್ಸ್ ಗೊತ್ತಿದ್ದಾರೆ ಏನಾದರೂ ಅವ್ರ ಓನ್ ಲೋಕದಲ್ಲಿರ್ತಾರೆ ದೇ ಆರ್ ವೆರಿ ಹ್ಯಾಪಿ ಅದಕ್ಕೆ ನಾನು ಈ ಫಾರ್ಮ್ನ ಶುರು ಮಾಡಿದ್ದು ನಾವು ಅಪ್ಪ ಅಮ್ಮ ಹೇಳ್ತಾ ಇದ್ರು ಓದೋದ್ರ ಜೊತೆಗೆ ಏನಾದರೂ ಒಂದು ಆರ್ಟ್ ಫಾರ್ಮ್ ಇರಬೇಕು ಮಕ್ಕಳಿಗೆ ಅಂತ ದೇ ಸ್ಟಾರ್ಟೆಡ್ ಇದು ಸೊ ಐಮ್ ಸ್ಟಿಲ್ ಕಂಟಿನ್ಯೂ ಕಾನ್ಸಂಟ್ರೇಷನ್ ಪವರ್ ಮತ್ತೆ ಮೆಮರಿ ಪವರ್ ಜಾಸ್ತಿ ಆಗುತ್ತಂತೆ ನಿಜಾನ ತುಂಬಾ ನಿಜ ಓಕೆ ಹ್ಯಾವ್ ಯು ಎವರ್ ಟ್ರೈಡ್ ನೀವು ಡಾನ್ಸ್ ಮಾಡ್ತಾ ಅಂದ್ರೆ ಡಾನ್ಸ್ ಟೀಚರ್ ಅಡವು ಅದನ್ನ ಹೇಳ್ಬೇಕಾದ್ರೆ ನೀವು ಅದ್ ಮೈಂಡ್ ನಲ್ಲಿ ಓಡ್ತಾ ಇರತ್ತಲ್ವಾ ಅದ್ರ ಜೊತೆಗೆ ಮಾತಾಡೋದು ಎಷ್ಟು ಡಿಫಿಕಲ್ಟ್ ಅಲ್ವಾ ಯು ಕ್ಯಾನ್ ಜಸ್ಟ್ ಇಮೋಟ್ ಬಟ್ ಅದ್ರ ಜೊತೆಗೆ ಮಾತಾಡೋದು ಇಟ್ಸ್ ವೆರಿ ಡಿಫಿಕಲ್ಟ್ ಅಲ್ವಾ ಅದನ್ನ ಮಾಡೋದ್ರ ಜೊತೆ ನಮ್ಮ ಇಮೋಷನ್ಸ್ ನ ಇನ್ವಾಲ್ವ್ ಮಾಡಿ ನಾವು ಅದರ ಎಕ್ಸ್ಪ್ರೆಷನ್ಸ್ ಹೊರಗೆ ಹಾಕಬೇಕು ಅದು ತುಂಬಾ ಇಂಪಾರ್ಟೆಂಟ್ ನಮಗೆ ಸಿ ಫ್ರೆಂಡ್ಸ್ ಡಾನ್ಸರ್ಸ್ ಆಗಿರೋದ್ರಿಂದ ಐ ಕ್ಯಾನ್ ಆಸ್ಕ್ ಸಚ್ ಕ್ವೆಶ್ಚನ್ಸ್ ವೆರಿ ನೈಸ್ ಇವತ್ತು ಏನ್ ಮಾಡ್ತಾ ಇದೀರಾ ನಮಗೋಸ್ಕರ ಸ್ಪೆಷಲ್ ಇವತ್ತು ನಾನು ಸಾಬೂದಾನ ಕಟ್ಲೆಟ್ ಮಾಡ್ತಾ ಇದ್ದೀನಿ ಯಾವಾಗ ಟೈಮ್ ಸಿಗತ್ತೆ ನಿಮ್ಗೆ ಇದೆಲ್ಲ ಮಾಡಕ್ಕೆ ನಂಗದು ಅಡುಗೆ ಮಾಡೋದು ನನಗೆ ತುಂಬಾ ಸಣ್ಣವಳಿದ್ದಾಗಿಂದಾನೇ ನಾನು ಇದು ಅಡುಗೆ ದರ್ಬಾರ್ ತರದ್ದೇ ಬೇರೆದೆಲ್ಲ ನೋಡ್ತಾ ಇದ್ನಲ್ಲ ಅಡುಗೆ ಮನೆಗೆ ಹೋಗ್ಬಿಟ್ಟು ಹಿಂಗೇನೆ ನಾನು ಜೋಡಿಸ್ಕೊಂಡು ಐ ಯೂಸ್ ಟು ಟ್ರೈ ಥಿಂಗ್ಸ್ ಸೊ ತುಂಬಾ ಸಣ್ಣವಳಿದ್ದಾಗಿಂದಾನೆ ಇಂಟ್ರೆಸ್ಟ್ ಇದ್ರ ಮೇಲೆ ಓಕೆ ನೈಸ್ ಇನ್ನು ಏನೇನು ಥರ ಅಡುಗೆಗಳು ಬರುತ್ತೆ ನಿಮಗೆ ಐ ಕೀಪ್ ಟ್ರೈಯಿಂಗ್ ಐ ರೈಸ್ ಐಟಮ್ಸ್ ತುಂಬಾ ಮಾಡ್ತೀನಿ ಓಕೆ ಟೊಮ್ಯಾಟೊ ಬಾತ್ ಚಿತ್ರಾನ್ನ ತುಂಬಾ ಚೆನ್ನಾಗಿ ಮಾಡ್ತೀನಿ ಅಂತ ನನ್ನ ಹಸ್ಬೆಂಡ್ ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ ಸೊ ಚಪಾತಿಗೆ ಸಬ್ಜಿ ಎಲ್ಲ ಮಾಡ್ತಾ ಇರ್ತೀನಿ ಓಕೆ ಸೊ ಆರ್ ಯು ಸ್ಟಿಲ್ ಕಂಟಿನ್ಯೂಯಿಂಗ್ ಟು ವರ್ಕ್ ಯಾ ಐ ಆಮ್ ವರ್ಕಿಂಗ್ ಓಕೆ ಸೊ ಹೌ ಡು ಯು ಮ್ಯಾನೇಜ್ ಮನೆ ಅಡುಗೆ ಆ್ಯಂಡ್ ವರ್ಕ್ ಕೆಲ್ಸಕ್ಕೆ ಹೋಗ್ತಿರ್ಬೇಕಾದ್ರೆ ಅತ್ತೆನೆ ಮಾಡ್ಕೊಡೋದೆಲ್ಲ ನಾನು ಐ ಹವ್ ಗಾಟ್ ಅ ವೆರಿ ಗುಡ್ ಮದರ್ ಇನ್ ಲಾ ಬೆಳಗ್ಗೆ ತಿಂಡಿ ಅಡುಗೆ ಎಲ್ಲ ಅವರೇ ಮಾಡ್ಕೊಡ್ತಾರೆ ವೀಕೆಂಡ್ಸ್ ಬಂದಾಗ ಮಾತ್ರ ನಾನು ಮಾಡ್ತಾ ಇರ್ತೀನಿ ಅಷ್ಟೇ ಬಿಕಾಸ್ ಮೈ ವರ್ಕಿಂಗ್ ಅವರ್ಸ್ ಇಸ್ ಲಿಟಲ್ ಇದು ನಾನು ಐ ಹ್ಯಾವ್ ಟು ಟ್ರಾವೆಲ್ ಫಾರ್ 2.5 hours ಸೊ ನಾನೇನು ಬೆಳಗ್ಗೆ ಏನು ಮಾಡೋದೇ ಇಲ್ಲ ಶಿ ಪ್ರಿಪೇರ್ಸ್ ಎವ್ರಿಥಿಂಗ್ 2.5 hours ಟ್ರಾವೆಲ್ ಮಾಡ್ಬೇಕು ಅಂದ್ರೆ ಎಲ್ಲೋ ಸೌತ್ ಬ್ಯಾಂಗ್ಳೂರ್ ಹತ್ರ ಇದ್ದೀರಾ ಮಹದೇವ್ಪುರದ ಹತ್ರ ನೀವಿರೋದು ಮಹದೇವ್ಪುರ ಇಲ್ಲ ಇಲ್ಲ ಆಫೀಸ್ ವರ್ಕ್ ಲೊಕೇಶನ್ ಇಸ್ ಮಹದೇವ್ಪುರ ನೀವಿರೋದು ನಾಗರಬಾವಿ ಇಟ್ಸ್ ವೆರಿ ಫಾರ್ ಅವೇ ಓಕೆ ಸೊ ಸಾಬುದಾನ ಕಟ್ಲೆಟ್ ಮಾಡೋದಕ್ಕೆ ರೆಡಿನಾ ದೇ ಸೇ ಫಾಸ್ಟ್ ಬ್ರೇಕ್ ಮಾಡೋದಕ್ಕೆ ಸಾಬುದಾನ ಇಸ್ ವೆರಿ ಗುಡ್ ಅಂತ ಅಂದ್ಬಿಟ್ಟು ಅಕಸ್ಮಾತ್ ನೀವು ಉಪವಾಸ ಮಾಡ್ಬೇಕಾದ್ರೆ ನಾವು ಇದ್ರಲ್ಲಿ ಯೂಶಲಿ ಉಪವಾಸ ಇದ್ದ ಕಿಚಡಿ ಮಾಡ್ತೀವಿ ಹೌದು ಸೊ ಇದನ್ನೇ ನಾನು ಕಟ್ಲೆಟ್ ಆಗಿ ಮಾಡ್ತಾ ಇದ್ದೀನಿ ಸೂಪರ್ ಸೊ ನಮ್ಮ ಕೃತಿಕಾ ಅವರು ಇವತ್ತು ಸಾಬುದಾನ ಕಟ್ಲೆಟ್ ಮಾಡ್ತಾರಂತೆ ಇದಕ್ಕೆ ಬೇಕಾಗುವಂತ ಇಂಗ್ರೀಡಿಯಂಟ್ಸ್ ಏನೋ ಬನ್ನಿ ನೋಡೋಣ ಸೀಮೆ ಅಕ್ಕಿ ಕಟ್ಲೆಟ್ ಬೇಕಾಗುವ ಸಾಮಗ್ರಿಗಳು ಸೀಮೆ ಅಕ್ಕಿ ಆಲೂಗಡ್ಡೆ ಕೊತ್ತಂಬರಿ ಸೊಪ್ಪು ಹಸಿ ಮೆಣಸಿನಕಾಯಿ ಶುಂಠಿ ಜೀರಿಗೆ ಉಪ್ಪು ಕಡಲೆಕಾಯಿ ಪುಡಿ ಕಾರ್ನ್ಫ್ಲೋರ್ ಎಣ್ಣೆ ಕಾಳುಮೆಣಸಿನ ಪುಡಿ ಸೊ ಹಾಗಾದ್ರೆ ಫಸ್ಟ್ ಎಣ್ಣೆ ಕಾಯಕ್ಕೆ ಇಡಬೇಕಾ ಹೌದು ಪ್ಯಾನ್ ಹಾಕಿನ್ಸ್ ಕುಕ್ವೇರ್ ಎಲ್ಲ ಫ್ಯೂಚರ್ ಕುಕ್ವೇರ್ ಇದೆಲ್ಲ ನಾನ್ ಸ್ಟಿಕ್ ಕುಕ್ವೇರ್ ಸೊ ಫಸ್ಟ್ ಎಷ್ಟು ಎಣ್ಣೆ ಬೇಕು ನಿಮ್ಗೆ ನೀವೇ ಹಾಕೋತೀರಾ ಆಲೂ ಫ್ರೈ ಮಾಡಕ್ಕೆ ಸ್ವಲ್ಪ ಎಣ್ಣೆ ಸಾಕು ಸ್ವಲ್ಪ ಎಣ್ಣೆ ಸಾಕ ನೋಡಿ ಇಲ್ಲೇ ಇದೆ ಎಣ್ಣೆ ಇಲ್ಲಿ ಹಾಕೊಂಡ್ರಿ ನಾನು ಗ್ಯಾಸ್ ಆನ್ ಮಾಡ್ತೀನಿ ನಿಮ್ಗೆ ಯಾರು ಅಸಿಸ್ಟೆಂಟ್ ಇದ್ದಾರಾ ಅಡುಗೆ ಮನೆಯಲ್ಲಿ ಇಲ್ಲ ನಾನು ಫ್ರೀ ಇದ್ದೀನಿ ಸೊ ಏನು ನಿಮ್ಮ ಹಾಬೀಸ್ ಕೃತಿಕಾ ಡಾನ್ಸ್ ಕಲಿತಾ ಇದ್ದೀನಿ ಆಮೇಲೆ ಸಂಗೀತ ಐ ಡೂ ಡೂಡ್ಲಿಂಗ್ ಇವಾಗ ಇವಾಗ ಸ್ವಲ್ಪ ಶುರು ಮಾಡಿದ್ದೀನಿ ಹೌದಾ ಜಸ್ಟ್ ಟು ರಿಲ್ಯಾಕ್ಸ್ ಮೈ ಮೈಂಡ್ ತುಂಬಾ ಓದ್ದೆ ಅದ್ರ ಮೇಲೆ ಸೊ ಐ ಥಾಟ್ ಇಟ್ ಇಸ್ ರಿಕ್ವೈರ್ಡ್ ಫಾರ್ ಮೀ
ಎಲ್ಲಾ ಐಟಿ ಪ್ರೊಫೆಷನಲ್ಸ್ ಗೂ ಸೇಮ್ ಕೇಸ್. ಏನ್ ಮಾಡ್ತೀರಾ, ಕೋಡಿಂಗ್ ಡಿಕೋಡಿಂಗ್ ಏನಾದ್ರು ಮಾಡ್ತೀರಾ ನೀವು? ಇಲ್ಲ ಅಂದ್ರೆ ಏನಾದ್ರು ಚಿತ್ರ ನೋಡಿದ್ರೆ ಅದನ್ನ ಬರಿತೀನಿ, ಬಟ್ ಅದರಲ್ಲಿ ಒಂಥರ ರಂಗೋಲಿ ಫಾರ್ಮ್ ಆಫ್ ಆರ್ಟ್ ಬರುತ್ತೆ ಒಳಗಡೆ ಫಿಲಪ್ ಮಾಡೋಕ್ಕೆ ಆರ್ಟ್ಸ್ ಎಲ್ಲಾನು. ಓಕೆ, ಸೊ ಡ್ರಾ ಎನಿಥಿಂಗ್ ವಿಚ್ ಕಮ್ಸ್ ಟು ಯುವರ್ ಮೈಂಡ್, ಬಟ್ ಅದರಲ್ಲಿ ನಿಮ್ಗೆ ಯಾವ ತರ ಡಿಸೈನ್ಸ್ ಬರುತ್ತೋ ಅದನ್ನ ಫಿಲಪ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ಬಟ್ ಇಟ್ ಇಸ್ ಸೋ ಡಿಫಿಕಲ್ಟ್, ನಾವು ಪೆನ್ ಇಟ್ರೆ ಮುಂದಕ್ಕೆ ಹೋಗಲ್ಲ. ನಾನು ಬರೀತೀನಿ ರೆಗ್ಯುಲರ್, ಬರೀಬೇಕು ಅಂದ್ರೆ ಬರೀತೀನಿ, ಬಟ್ ಡ್ರಾ ಎಲ್ಲ ಮಾಡಕ್ ನಂಗೆ ಬರಲ್ಲ. ನನ್ನ ಮಗ ತುಂಬಾ ಚೆನ್ನಾಗಿ ಡ್ರಾ ಮಾಡ್ತಾನೆ. ಓಕೆ, ಇಟ್ಸ್ ಅ ಟ್ಯಾಲೆಂಟ್ ಯಾ ಅಲ್ವಾ? ಇಟ್ ರಿಕ್ವೈರ್ಸ್ ಟ್ಯಾಲೆಂಟ್ ಸ್ವಲ್ಪ. ಡೂಡ್ಲಿಂಗ್ ಮಾಡೋರಿಗೆ ತುಂಬಾ ಅಂದ್ರೆ ಐ ಥಿಂಕ್ ಲೆಫ್ಟ್ ಅಂಡ್ ರೈಟ್ ಬ್ರೈನ್ ಎರಡೂ ಕೆಲಸ ಮಾಡಕ್ಕಂತೆ. ನಿಜವಾ? ಅದ್ ಮಾಡಕ್ ಶುರು ಮಾಡಿದಾಗ ಎರಡೂ ಆಕ್ಟಿವೇಟ್ ಆಗುತ್ತೆ ಅಂತ ಕೇಳಿದೀನಿ. ಓಕೆ, ಯಾ ಮೋಸ್ಟ್ಲಿ ನಂದು ಎರಡೂ ಸೈಡ್ ಆಕ್ಟಿವ್ ಇಲ್ಲ ಅನ್ಸುತ್ತೆ. ನಂಗೆ ಇದನ್ನ ಮಿಕ್ಸ್ ಮಾಡೋಕೆ ಬೌಲ್ ಬೇಕಾ? ಓಕೆ ನೋಡಿ, ಇದೊಂದು ಕೆಲಸ ನಾನು ಚೆನ್ನಾಗಿ ಮಾಡ್ತೀನಿ. ಇದಕ್ಕೆ ಹೇಳಿದ್ದು ಅಸಿಸ್ಟೆಂಟ್ ಬೇಕಾ? ಸೊ ಫಸ್ಟ್ ನಾನು ಆಲೂಗಡ್ಡೆ ಹಾಕ್ತೀನಿ. ನೆಕ್ಸ್ಟ್ ನಾನು ಸಾಬೂದಾನ. ಓಕೆ, ನಾವು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಓಕೆ, ಮೆಣಸಿನ್ಕಾಯಿ. ನೆಕ್ಸ್ಟ್ ಪೆಪ್ಪರ್ ಪೌಡರ್. ಓಕೆ, ಕರಿಬೇವು. ಇವಾಗ ರೋಸ್ಟೆಡ್ ಪೀನಟ್ಸ್ ಹಾಕ್ತಿದ್ದೀನಿ. ಜನರಲ್ ಆಗಿ ಮಾಡ್ತಾ ಇರ್ತೀರಾ ಇದನ್ನ ನಿಮ್ಮ ಮನೆಯಲ್ಲಿ? ಹಾ, ನಾನು ಮುಂಚೆ ಸ್ವೀಟ್ ಕಾರ್ನ್ ಟ್ರೈ ಮಾಡಿದ್ದೆ ಅಂಡ್ ಓನ್ಲಿ ಪೊಟ್ಯಾಟೊ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಬಟ್ ಇವಾಗ ಸಾಬುದಾನಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ನಾನು ಯಾವಾಗ್ಲೂ ತಿಂತೀನಿ ಸಾಬುದಾನ. ನಾವು ಇಲ್ಲಿ ಪ್ಲೇ ನೋಡೋದಕ್ಕೆ ಹೋದಾಗ ಯೂಶಲಿ ರಂಗಶಂಕರದಲ್ಲಿ ಈ ಸಾಬುದಾನ ವಡಾ ಸಿಗುತ್ತೆ. ಹೌದು, ಆಯ್ತಾ? ಅದ್ ಯಾಕೆ ಅವ್ರು ಪೀನಟ್ ಹಾಕ್ತಾರೆ ನಂಗೆ ಅರ್ಥ ಆಗಲ್ಲ. ಸಾಬುದಾನ ಇಟ್ ಸೆಲ್ಫ್ ಇಸ್ ಲೈಕ್ ಹೆವನ್ಲಿ. ಪೀನಟ್ ಅಗತ್ಯ ಇಲ್ಲ ಅಂತ ನನಗೆ. ಎಕ್ಸ್ಟ್ರಾ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಏನೋ ನೀವೇ ಹೇಳ್ಬೇಕು, ನಾನು ಅದಿಲ್ಲದೆ ಮಾಡ್ತೀನಿ, ಹಂಗೆ ಚೆನ್ನಾಗಿರುತ್ತೆ. ಸೊ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ನೀವು ಜನರಲಿ ಕರೆಕ್ಟ್ ಆಗಿ ಹಾಕ್ತೀರಾ? ಹಾ, ಹಾಕಿ. ಮುಂದೆ ಆಗುತ್ತಾ? ಇಲ್ಲ ಇಲ್ಲ. ಎಡವಟ್ ಮಾಡಿದ್ದೀರಾ ಅಡಿಗೆ ಮಾಡುವಾಗ? ತುಂಬಾ ಸಲ ಮಾಡಿದೀನಿ. ಕಾರ್ನ್ಫ್ಲೋರ್ ಜೀರಿಗೆ. ಓಕೆ, ಸೊ ಬೇಸಿಕಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ನ ಹಾಕಿ ಮಿಕ್ಸ್, ಆಮೇಲೆ ಹಾ ಮಿಕ್ಸ್ ಮಾಡ್ಕೊಂಡು ಸ್ಮಾಲ್ ಆಂಬೋಡೆ ತರ ಮಾಡ್ಬಿಟ್ಟು ಫ್ರೈ ಮಾಡ್ತೇನೆ. ಈಗೇನ್ ಹಾಕಿದ್ರಿ? ಹಸಿಶುಂಠಿ. ಹಸಿಶುಂಠಿ ಹಾಕ್ತೇನೆ. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಾಯ್ತಾ? ಹಾಕಾಯ್ತು. ಓಕೆ, ಇವಾಗ ಕಲ್ಸ್ಕೊಳ್ಳೋದು. ಹಾ, ಸೊ ಐ ಡೋಂಟ್ ಥಿಂಕ್ ದಿಸ್ ವಿಲ್ ರಿಕ್ವೈರ್ ವಾಟರ್ ಅಲ್ವಾ? ಹಾ, ಇಲ್ಲ, ಬಿಕಾಸ್ ಡ್ರೈ ಮಾಡಿಟ್ಟಿರೋದ್ರಿಂದ ನೀರಿರುತ್ತೆ. ಸ್ವಲ್ಪ ಎಣ್ಣೆ ಹಾಕೋತೀನಿ ಕಲ್ಸೋಕೆ. ಓಕೆ, ಕಲ್ಸ್ಕೊಂಡ್ಬಿಡ್ತೀರಾ? ಹಾ, ಆಲೂಗಡ್ಡೆನ ಮ್ಯಾಶ್ ಮಾಡಿರೋದ್ರಿಂದ ಹಾ ಅದು ಒಂಥರ ಒಳ್ಳೆ ಬೈಂಡಿಂಗ್ ಬೈಂಡಿಂಗ್ ಬರುತ್ತೆ. ಅಂಡ್ ಕಾರ್ನ್ ಫ್ಲೋರ್ ಆಲ್ಸೋ. ನೀವು ಇದಕ್ಕೆ ಕಡಲೆ ಪೊಪ್ಪಿನ ಪೌಡರ್ ಹಾಕಲ್ವಾ? ಇಲ್ಲ, ಅದು ಎಣ್ಣೆನ ಸ್ವಲ್ಪ ಜಾಸ್ತಿ ಹಿರ್ಕೊಳತ್ತೆ. ಓಕೆ ಓಕೆ, ಸೊ ಇವ್ರ ಇದನ್ನ ಕಲಿಸ್ತಾ ಇರ್ಲಿ, ಅಷ್ಟೊಂದು ಕ್ವಿಕ್ ಆಗಿ ನಾವು ಒಂದು ಬ್ರೇಕ್ ತಗೊಂಡು ವಾಪಸ್ ಬರ್ತೀವಿ. ಎಣ್ಣೆ ಕಾದಿರುತ್ತೆ, ಶಾಲೋ ಫ್ರೈ ಮಾಡ್ತೀವಿ, ಅದ್ರ ಜೊತೆಗೆ ಒಂದಷ್ಟು ಹೊಟ್ಟೆ ಹೊಡಿತೀವಿ. ನೀವ್ ನೋಡ್ತಾ ಇದೀರಾ ಸ್ಟಾರ್ ಸುವರ್ಣ, ಅದಕ್ಕೆ ಚಂದರ್ಬಾರ್. ಲೆಟ್ಸ್ ಟೇಕ್ ಅ ಶಾರ್ಟ್ ಬ್ರೇಕ್. ವೆಲ್ಕಮ್ ಬ್ಯಾಕ್. ನೀವ್ ನೋಡ್ತಾ ಇದೀರಾ ಸ್ಟಾರ್ ಸುವರ್ಣ, ಅದಕ್ಕೆ ಚಂದರ್ಬಾರ್. ಜಾಯಿಂಟ್ಲಿ ಕೋ ಪ್ರೆಸೆಂಟೆಡ್ ಬೈ ಹೈಯರ್, ಕೋ ಪವರ್ಡ್ ಬೈ ಮೆಕೇನ್, ಸ್ಪೆಷಲ್ ಪಾರ್ಟ್ ನ ಹಾಕಿನ್ಸ್ ಪ್ರೆಷರ್ ಕುಕ್ಕರ್. ಎಸ್, ಇದೇನಿದ್ದು ಏನೋ ಮಾತಾಡ್ತಾ ಇದ್ವಿ, ರಪ್ಪ ಅಂತ ತಿರುಗಿದ್ರೆ ನೋಡಿದ್ರೆ ನೀವು ಬಂದೇ ಬಿಟ್ಟಿದ್ದೀರಾ. ಏನ್ ಮಾತಾಡ್ತಾ ಇದ್ವಿ ಅಂದ್ರೆ, ಇವರು ಕೃತಿಕಾ ಅವ್ರು ಇದ್ದಾರಲ್ಲ, ತುಂಬಾ ಚೆನ್ನಾಗಿ ಹಾಡ್ತಾರಂತೆ. ದಯವಿಟ್ಟು ಒಂದ್ಲೈನ್ ಹಾಡಿ ಅಂತ ಹೇಳ್ತಾ ಇದ್ರೆ, ಹೂ ಅಂತ ಒಪ್ಕೊಂಡ್ರು ಅಷ್ಟೊತ್ತಿಗೆ ನೀವು ಬಂದ್ಬಿಟ್ಟಿದ್ದೀರಾ. ನೋಡಿ, ಬ್ರೇಕ್ ಹಿಂಗೋಗತ್ತೆ ಹಿಂಗ್ ಬರುತ್ತಲ್ವಾ? ಸೂಪರ್ ಆಗಿರೋ ಕಟ್ಲೆಟ್ ಅಂತೂ ರೆಡಿ ಆಗ್ತಾ ಇದೆ, ಸಾಬುದಾನ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ನೆಕ್ಸ್ಟ್ ಅದನ್ನ ಸ್ವಲ್ಪ ಎಣ್ಣೆನ ಮಾಡಿ, ಸ್ವಲ್ಪ ತಟ್ಕೋತೀನಿ. ನೀವು ಇದಕ್ಕೆ ಆನಿಯನ್ ಹಾಕಲ್ವಾ? ಇಲ್ಲ, ಅದು ಸ್ವಲ್ಪ ಹಸಿ ಸ್ಮೆಲ್ ಬರತ್ತೆ ಅಂತ. ಹೌದಾ? ಹಾ, ಅದು ಎಣ್ಣೆನಲ್ಲಿ ಕರೆದ್ರೆ ನಾನು ಹಾಕ್ತೀನಿ, ಶಾಲು ಫ್ರೈಗೆ ಹಾಕ ಬೇಕಾಗಿಲ್ಲ ಅಂತ. ಓಕೆ ಓಕೆ. ಯಾವ ಹಾಡು ಹಾಡ್ತೀರಾ?
ನಾನು ವೆಂಕಟೇಶ್ವರ ದೇವ್ರಿಗೆ ತುಂಬ ಭಕ್ತಿ, ಸೊ ಐ ವಿಲ್ ಸಿಂಗ್ ಅದು ರಿಲೇಟೆಡ್ ಹಾಡ್ತೀನಿ. ಓಕೆ ಓಕೆ. ಶ್ರೀಮನ್ನಾರಾಯಣ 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 ಶ್ರೀಮನ್ನಾರಾಯಣನೇ ಶ್ರೀಪಾದ ಮೇ ಶರಣು. ಕಮಲ ಸತೀಮೋಪಕಮಲ ಕಮಲಹಿತ ಕಮಲ ಪ್ರಿಯ ಕಮಲೇಶನ ಕಮಲ ಸತೀಮೋಪಕಮಲ ಕಮಲಹಿತ ಕಮಲ ಪ್ರಿಯ ಕಮಲೇಶನ ಕಮಲಾಸನಹಿತ ಗರುಡ ಗಮನ ಶ್ರೀ ಕಮಲನಾಭನಿ ಪದ ಕಮಲ ಮೇ ಶರಣು. ಕಮಲಾಸನಹಿತ ಗರುಡ ಗಮನ ಶ್ರೀ ಕಮಲನಾಭನಿ ಪದ ಕಮಲ ಮೇ ಶರಣು. ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣನಿ ಶ್ರೀಪಾದ ಮೇ ಶರಣು. ವಾ, ಯು ಜಸ್ಟ್ ಟುಕ್ ಅಸ್ ಟು ಅನದರ್ ಬ್ಯೂಟಿಫುಲ್ ವರ್ಲ್ಡ್. ಎಷ್ಟು ಚೆನ್ನಾಗಿ ಅಂದ್ರೆ, ಎಲ್ಲಿ ಕಲ್ತಿದ್ದೀರಾ ನಿಮ್ಮ ಫಾರ್ಮಲ್ ಟ್ರೈನಿಂಗ್ ತಗೊಂಡಿದ್ದೀರಾ? ಸಿಂಗಲ್ ಡ್ಯಾನ್ಸ್ಗೆ ಯೂಶಲಿ ಎಕ್ಸಾಮ್ಸ್ಗೆ ಬೇಕಾಗತ್ತೆ ಕ್ಲಾಸಿಕಲ್ ಇದು. ಸೊ ನಾನು ಮುಂಚೆ ಸಣ್ಣವಳಿದ್ದಾಗಿಂದ ಡ್ಯಾನ್ಸ್ ಜೊತೆ ಸಂಗೀತನೂ ಕಲಿತಾ ಇದ್ದೆ. ಸೊ ಆಮೇಲೆ ಸ್ವಲ್ಪ ಟಚ್ ಬಿಟ್ಟಿದ್ದರಿಂದ ನಾನು ಕೇಳಿಕೊಂಡು ಕಲಿತೆ ಇದನ್ನು. ವಾವ್, ದಟ್ ಇಸ್ ಟ್ಯಾಲೆಂಟ್, ಅಮೇಝಿಂಗ್. ಬೇಸಿಕಲಿ ವಿ ಆರ್ ಫ್ರಮ್ ಕಲ್ಚರಲ್ ಬ್ಯಾಕ್ಗ್ರೌಂಡ್. ಅಮ್ಮ ಅಪ್ಪ ಎಲ್ಲ ಸಂಗೀತ ಎಲ್ಲ ಹಾಡ್ತಾರೆ. ಹೌದಾ? ಆ್ಯಂಡ್ ಡ್ಯಾನ್ಸ್ ಯಾರು? ಡ್ಯಾನ್ಸ್ಗೆ ನಾನು ಧಾರವಾಡಲ್ಲಿದ್ದೆ. ಸೊ ಅಲ್ಲಿ ರೋಹಿಣಿ ಇಮಾರತಿ ಅಂತ ವಿದುಷಿ ಶ್ರೀಮತಿ ರೋಹಿಣಿ ಇಮಾರತಿ, ಅವರ ಗುರುಗಳು ಇಲ್ಲಿದ್ರು, ತುಳಸಿರಾಮ್ ಸರ್ ಅಂತ. ಸೊ ಅವರು ಅಲ್ಲಿಂದ ಬಂದು ನಮ್ಮ ಟೀಚರ್ಗೆ ಹೇಳ್ಕೊಡ್ತಾ ಇದ್ರು. ಟೀಚರ್ ಹತ್ರ ನಾನು ಕಲ್ತ್ಕೊಡ್ತಾ ಇದ್ದೆ. ಸೊ ಇಟ್ಸ್ ಬಿನ್ 17 ಇಯರ್ಸ್ ನಾನು ಅಲ್ಲಿದ್ದೆ, ಅಷ್ಟು ಕಲಿತೆ. ಇಟ್ಸ್ ಸೋ ಡಿಫಿಕಲ್ಟ್ ಗೊತ್ತಾ, ದಿಸ್ ಇಸ್ ಒನ್ ಪ್ರೊಫೆಷನ್ ವಿಚ್ ಇಸ್ ವೆರಿ ಡಿಫಿಕಲ್ಟ್. ಕೆಲವ್ರಿಗೆ ಅದು ಹತ್ತತ್ತೆ, ಕೆಲವ್ರಿಗೆ ಹತ್ತಲ್ಲ. ಎಸ್ಪೆಷಲಿ ಮ್ಯೂಸಿಕ್ ಆ್ಯಂಡ್ ಡಾನ್ಸ್ ಬಂದು ಇಟ್ಸ್ ವೆರಿ ಕನ್ಫ್ಯೂಸಿಂಗ್. ಸೊ ತುಂಬ ಕಾನ್ಸಂಟ್ರೇಷನ್ ಬೇಕು, ಹ್ಯಾಟ್ಸ್ ಆಫ್ ಟು ಯು. ಆ್ಯಂಡ್ ಅದ್ರ ಜೊತೆಗೆ ಐ ಟಿ ಪ್ರೊಫೆಷನಲ್, ಅದ್ರ ಜೊತೆಗೆ ಅಡುಗೆ ಮಾಡೋದು, ಅದ್ರ ಜೊತೆಗೆ ಮನೆ ನೋಡೋದು, ಇಟ್ಸ್ ವೆರಿ ಡಿಫಿಕಲ್ಟ್. ಓಕೆ, ಎಲ್ಲ ಕಟ್ಟಿಟ್ಕೊಂಡ್ಬಿಡೋಣ ಅಥವಾ ಶಾಲು ಫ್ರೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ? ನಾನು ಜೋರು ಮಾಡಲ. ಸೊ ನಿಮ್ಮ ಹಾಬೀಸ್? ಬರೀ ಮಾತಾಡೋದು. ನಾನು ಎಲ್ಲಿದ್ರು ನನ್ನ ಸುತ್ತಮುತ್ತ ಬರೀ ಗಲಾಟೆ ಇರತ್ತೆ. ಓಕೆ, ಮಾತಾಡಬೇಡ ಅಂದ್ರೆ ಬಹಳ ಕಷ್ಟ. ಅಪಾರ್ಟ್ ಫ್ರಮ್ ಯುವರ್ ಶೂಟಿಂಗ್ ಲೈಫ್, ನೀವು ಬೇರೆ ಏನು ಮಾಡ್ತೀರಾ? ಟೈಮ್ ಸಿಕ್ಕಾಗ ಅಡುಗೆ ಮಾಡ್ತೀನಿ. ಓಕೆ, ಟೈಮ್ ಸಿಗೋದಿಲ್ಲ ಅಂದ್ರೆ ಟ್ರೈ ಮಾಡ್ತೀನಿ, ಸಕ್ಕತ್ತಾಗಿ ಮಾಡ್ತೀನಿ. ಆಮೇಲೆ ಅಫ್ಕೋರ್ಸ್ ನನ್ನ ಫ್ರೆಂಡ್ಸ್ನೆಲ್ಲರನ್ನೂ ಮೀಟ್ ಮಾಡ್ತೀನಿ. ಐ ಹ್ಯಾವ್ ಕೆಪ್ಟ್ ಇನ್ ಟಚ್ ವಿತ್ ಆಲ್ ಮೈ ಸ್ಕೂಲ್ ಫ್ರೆಂಡ್ಸ್, ಕಾಲೇಜ್ ಫ್ರೆಂಡ್ಸ್, ಮೈ ರೇಡಿಯೋ ಫ್ರೆಂಡ್ಸ್, ಟಿವಿ ಫ್ರೆಂಡ್ಸ್, ಎಲ್ಲರು, ಮೈ ಸೀರಿಯಲ್ ಫ್ರೆಂಡ್ಸ್, ಆಂಕರಿಂಗ್ ಫ್ರೆಂಡ್ಸ್, ಎಲ್ಲರು. ಓಕೆ, ಸೊ ಮೈ ಫ್ರೆಂಡ್ಸ್ ಆರ್ ಆಲ್ ಅಕ್ರಾಸ್ ದ ವರ್ಲ್ಡ್. ಓಕೆ, ಟೈಮ್ ಸಿಕ್ಕಾಗೆಲ್ಲ ಯಾರಿಗಾದ್ರೂ ಒಬ್ರಿಗೆ ಕಾಲ್ ಮಾಡ್ತೀನಿ, ಮಾತಾಡ್ತೀನಿ, ಯೋಗಕ್ಷೇಮ ವಿಚಾರಿಸ್ತೀನಿ, ಇಲ್ಲಿಂದ ಏನಾದ್ರು ಒಂದು ಜೋಕ್ ಹೊಡಿತೀನಿ. ಸೊ ಹಿಂಗೆಲ್ಲ ಮಾಡ್ತಾ ಇರ್ತೀನಿ. ಆ್ಯಂಡ್ ಐ ಡ್ರೈವ್. ಓಕೆ, ಅವಕಾಶ ಸಿಕ್ಕಿದಾಗ ಐ ಡ್ರೈವ್. ಸೊ ಯಾ, ನೋಡಿ ಹಿಂಗೆ ಇಟ್ಕೋಬೇಕು ಶೀಲ್ಡ್. ಒಳಗಡೆನೆ ಢಮ್ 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 ಅಂತ ಅದು ನೀರು ಇರುತ್ತಲ್ಲ ಅದಕ್ಕೆ. ಶಾಲೋ ಫ್ರೈ ಒಳ್ಳೇದು ಅಂತನಾ? ಯಾಕೆ ಸುಮ್ಮನೆ ಜಾಸ್ತಿ ಎಣ್ಣೆ ಅಂತನಾ? ಸರಿ, ಇಷ್ಟು ಚೆನ್ನಾಗಿ ಹಾಡು ಹಾಡಿದ್ರಿ,
ನಿಮ್ಮ ಕಸಿನ್ಸ್ ಎಲ್ಲ ಮೀಟ್ ಮಾಡಿದಾಗ ಈ ಥರ ಏನಾದ್ರು ಹಾಡ್ತೀರಾ? ಹಾಂ, ಹಸ್ಬೆಂಡ್ ಸೈಡ್ ತುಂಬ ಎಲ್ಲರೂ ಬರ್ತಾರೆ. ಫಂಕ್ಷನ್ಸ್ ಅಂದರೆ ಫ್ಯಾಮಿಲಿ ಫಂಕ್ಷನ್ಸ್ ಆಯಿತು, ಹಬ್ಬ ಆಯಿತು, ಎಲ್ಲರೂ ಬರ್ತಾರೆ. ಸೊ ಅಜ್ಜಿ ತುಂಬ ಚೆನ್ನಾಗಿ ಹಾಡಾಡ್ತಾರೆ, ಅಜ್ಜಿ ಅಜ್ಜಿ ಆಮೇಲೆ ಅತ್ತೆನೂ ತುಂಬ ಚೆನ್ನಾಗಿ ಹಾಡಾಡ್ತಾರೆ. ಸೊ ಹೀಗೆ ಸೇರ್ಕೊಂಡಾಗ ಹಾಡಾಡ್ತಿರ್ತೀನಿ. ಓಕೆ. ಸೊ ಅವ್ರ ಮನೆಗೆ ಹೋದಾಗ ಅಂದರೆ ಎಷ್ಟು ವರ್ಷ ಆಯಿತು ನಿಮ್ಮ ಮದುವೆ ಆಗಿ? ನನ್ನ ಮದುವೆ ಆಗಿ 1 ಇಯರ್ ಆಯಿತು. ಓಕೆ. ಸೊ ಅವ್ರ ಮನೆಗೆ ಹೋಗಿ ಟ್ರೆಡಿಷ್ನಲ್ ಫುಡ್ ಏನು ಕಲ್ತ್ಕೊಂಡ್ರಿ ಅತ್ತೆ ಮಾಡೋದು? ಅತ್ತೆ ಮಾಡೋದು ಕಲ್ತಿಲ್ಲ. ನಾನು ನಮ್ಗೇನು ಬರ್ತಿತ್ತೋ ನಾವು ಅದನ್ನೇ ಇಂಪ್ರೂವೈಸ್ ಮಾಡ್ತಿದ್ವಿ ಅಷ್ಟೇ, ಮಾಡಬೇಕಾದ್ರೆ. ಓಕೆ. ಸೊ ಯಾವುದಾದ್ರು ಸಿನಿಮಾ ಹಾಡು ನಮಗೋಸ್ಕರ? ಯಾವ್ದು ಹಾಡಲಿ ಅಂತ ಯೋಚನೆ ಮಾಡ್ತಾ ಆಗಿರ್ಬೋದಲ್ವಾ ಇದು? ಹಾಂ, ಇದಾಯಿತು, ತೆಗೆದು ಬಿಡೋಣ. ಹಾಂ, ಇಲ್ಲ ಒಂದು ಸೈಡ್, ಒಂದು ಇನ್ನೊಂದು ಸ್ವಲ್ಪ ಆಗಬೇಕು. ಹಾಂ, ಕ್ಲೋಸ್ ಮಾಡಲಾ? ಹಾಂ, ಕ್ಲೋಸ್ ಮಾಡಿ. ಓಕೆ. ಇದು ಜನರಲಿ ಯಾವುದ್ರ ಜೊತೆಗೆ ನೀವು ಸರ್ವ್ ಮಾಡ್ತೀರಾ? ನಾನು ಇದು ನಿಮಗೆ ಅಂತ ನಾನು ಪುದೀನ ಚಟ್ನಿ ತೊಗೊಂಡ್ಬಂದಿದ್ದೀನಿ ಇದ್ರ ಜೊತೆ ಸರ್ವ್ ಮಾಡೋಕೆ. ಸೋ ಕ್ಯೂಟ್. ನೋಡಿ, ನನಗೆ ಗೊತ್ತಿಲ್ಲದಂಗೆ ನಾನು ಕ್ವೆಶನ್ ಕೇಳಿದೆ, ನನಗೆ ಗೊತ್ತಿಲ್ಲದಂಗೆ ನೀವು ತಂದಿದ್ದೀರಾ ನನಗೋಸ್ಕರ. ನೈಸ್. ಸೊ ನಾವು ಧಾರವಾಡಲ್ಲಿ ಇದ್ದಾಗ ಇದು ತುಂಬ ಫೇಮಸ್, ಸಮೋಸ ಮತ್ತು ಸಾಬೂದಾನ ಕಟ್ಲೆಟ್ ತುಂಬ ಫೇಮಸ್ ಅಲ್ಲಿ. ಯೂಶಲಿ ಅವರು ಆಯಿಲಲ್ಲಿ ಫ್ರೈ ಮಾಡ್ತಾರೆ. ನನಗೆ ಇದು ಆಯಿಲ್ ಜಾಸ್ತಿ ಇಷ್ಟ ಇಲ್ಲ ಅಂತ ನಾನು ಶಾಲು ಫ್ರೈ ಮಾಡ್ತೀನಿ, ಹೆಲ್ತ್ ಕಾನ್ಷಿಯಸ್ ಅದಕ್ಕೆ. ಸೊ ಅದನ್ನ ಚಟ್ನಿ ಮತ್ತು ಸೀ ಬರತ್ತಲ್ಲ ಲಿಕ್ವಿಡ್ ಒಂದು ಪಾನಿಪುರಿ ಜೊತೆ ಕೊಡ್ತಾರೆ, ಅದನ್ನ ಸರ್ವ್ ಮಾಡ್ತಾರೆ. ನಂಗೆ ಅದು ತುಂಬ ಇಷ್ಟ. ನಾನು ಧಾರವಾಡಕ್ಕೆ ಹೋದಾಗೆಲ್ಲ ಯೂಶಲಿ ಐ ಹ್ಯಾವ್ 4 to 5. ಹೌದಾ? ತುಂಬ ಚೆನ್ನಾಗಿರುತ್ತೆ. ಬಟ್ ಸಮ್ಹೌ ಸಾಬೂದಾನ ಹ್ಯಾಸ್ ಒನ್ ವೆರಿ ಲವ್ಲಿ ಟೇಸ್ಟ್. ತಿಂದ್ರೆ ಒಂದು ತಿಂತಾರಣ, ತಿಂತಾನೆ ಇರೋಣ ಅಂತ. ಹೌದು, ಅಲ್ಲಿ ನಾನು ಹೇಳದ್ನಲ್ಲ ರಂಗಶಂಕರ, ಅಲ್ಲಿ ಇಷ್ಟಗ್ಲ ಅದ್ರಲ್ಲಿ ಮಾಡ್ತಾರೆ. ಓಕೆ, ಅದು ಒಂದು ತಿನ್ನೋಷ್ಟು ಸಾಕಾಗಿ ಹೋಗ್ಬಿಡತ್ತೆ ಇಷ್ಟಗ್ಲ. ಓಕೆ, ಐ ತಿಂಕ್ ಇದಾಗಿರ್ಬೋದು. ತೆಗೆ ಅಣ್ಣ. ಹಾಂ, ಆಗಿದೆ. ಹಾಂ, ತೆಗೆದ್ಬಿಡೋಣ. ಹಾಂ, ತೆಗೆಯೋಣ. ಇಲ್ಲ, ಅದು ತುಂಬ ಫ್ಯೂಮ್ಸ್ ಜಾಸ್ತಿ. ಸೂಪರ್. ಒಂದು ಪುದೀನ ಚಟ್ನಿ ಜೊತೆಗೆ ತಂದ್ಬಿಟ್ಟಿದ್ದೀರಾ, ಇದು ಡೆಕೋರೇಟ್ ಮಾಡ್ಬಿಡ್ತೀರಾ ಹಾಗಾದ್ರೆ? ನಾರ್ತ್ ಕರ್ನಾಟಕ ಕಡೆ ಎಷ್ಟೊಂದು ಚಟ್ನಿಗಳು ಮಾಡ್ತಾರಲ್ವಾ? ಹೌದು, ತುಂಬ ಚಟ್ನಿ ಮಾಡ್ತಾರೆ. ಸಿಮಿಲರ್ ಟು ನಾವೇನು ಮಾಡ್ತೀವಿ, ಬಟ್ ಶೇಂಗಾ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ. ಹಾಂ, ಸಕ್ಕತ್ತಾಗಿರತ್ತೆ. ಹೌದು. ಸೊ ನಿಮಗೋಸ್ಕರ ಸಾಬೂದಾನ ಕಟ್ಲೆಟ್, ಪುದೀನ ಚಟ್ನಿ ಆ್ಯಂಡ್ ಸಾಬೂದಾನ ಕಟ್ಲೆಟ್. ಥ್ಯಾಂಕ್ ಯು ಸೋ ಮಚ್. ಬಾಯಲ್ಲಿ ನೀರು. ಸೊ ಸಕ್ಕತ್ತಾಗಿ ಮಾಡಿ ಕೊಟ್ಟಿದ್ದಾರೆ ನಮ್ಮ ಕೃತಿಕಾ ಅವರು. ಇದನ್ನು ಹೇಗೆ ಮಾಡಿದ್ರು ಕ್ವಿಕ್ಕಾಗಿ ನೀವೊಂದು ರೀಕ್ಯಾಪ್ ನೋಡ್ಕೊಂಡು ಬರ್ತೀರಾ? ಸೀಮೆ ಅಕ್ಕಿ ಕಟ್ಲೆಟ್ ಮಾಡುವ ವಿಧಾನ. ಒಂದು ಪ್ಯಾನ್ ಅನ್ನು ಬಿಸಿಗಿಟ್ಟು ಎಣ್ಣೆ ಹಾಕಿ ಕಾಯಲು ಬಿಡಿ. ಒಂದು ಬೌಲ್ನಲ್ಲಿ ಆಲೂಗಡ್ಡೆ ಹಾಕಿ, ಜೊತೆಗೆ ಸೀಮೆ ಅಕ್ಕಿ, ಕೊತ್ತಂಬರಿ ಸೊಪ್ಪು, ಮೆಣಸಿನಕಾಯಿ, ಪೆಪ್ಪರ್, ಕರಿಬೇವು, ರೋಸ್ಟ್ ಮಾಡಿರುವಂತಹ ಕಡಲೆಕಾಯಿ, ಸ್ವಲ್ಪ ಉಪ್ಪು, ಕಾರ್ನ್ಫ್ಲೋರ್, ಜೀರಿಗೆ, ಶುಂಠಿ ಎಲ್ಲವನ್ನು ಹಾಕಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ. ಕೈಗೆ ಸ್ವಲ್ಪ ಎಣ್ಣೆ ಸವರಿಕೊಂಡು ಮಿಕ್ಸ್ ಮಾಡಿದ ಮಿಶ್ರಣವನ್ನು ವಡೆ ರೀತಿಯಲ್ಲಿ ತಟ್ಟಿ ನಂತರ ಎಣ್ಣೆಯಲ್ಲಿ ಇದನ್ನು ಹಾಕಿ ಶ್ಯಾಲೋ ಫ್ರೈ ಮಾಡಿದರೆ ಬಿಸಿ ಬಿಸಿ ಸೀಮೆ ಅಕ್ಕಿ ಕಟ್ಲೆಟ್ ಸವಿಯಲು ಸಿದ್ಧ. ಸೊ ಸಖತ್ತಾಗಿರುವಂತಹ ಸಾಬೂದಾನ ಕಟ್ಲೆಟ್ನ ರೀಕ್ಯಾಪ್ ಅಂತ ನೋಡಿದಾಯ್ತು. ಟೈಮ್ ಫಾರ್ ಅಸ್ ಟು ಟೇಸ್ಟ್ ಇಟ್. ಸಿ, ಐ ಆಮ್ ಸೋ ಲಕ್ಕಿ ಅಲ್ವಾ? ಏನೇನು ಥರ ಅಡುಗೆಗಳನ್ನ ಟೇಸ್ಟ್ ಮಾಡೋದಕ್ಕೆ ಅವಕಾಶ ಸಿಗುತ್ತೆ ನನಗೆ. ಬನ್ನಿ, ತೊಳಿ. ಓಹೋ, ಇಟ್ಸ್ ರಿಯಲಿ ಕ್ರಿಸ್ಪ್ ಆ್ಯಂಡ್ ನೈಸ್. ಥ್ಯಾಂಕ್ ಯು. ಸೌಂಡ್ ಕೇಳ್ತಾರ್ಯಾ? ಸಖತ್ತಾಗಿದೆ. ಕರುಮ್ ಕುರುಮ್ ಅಂತ ಇದ್ದಾಗ ಮಕ್ಳಿಗೆ ಇಷ್ಟ ಆಗುತ್ತೆ. ಸಾಬೂದಾನ ಗುಡ್ ಫಾರ್ ಹೆಲ್ತ್, ಆಮೇಲೆ ನಿಮ್ಮ ಮಿಕ್ಕಿದ ಇಂಗ್ರೀಡಿಯೆಂಟ್ಸು ಗುಡ್ ಫಾರ್ ಹೆಲ್ತ್. ಶಾಲು ಫ್ರೈ ಆಗಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ಜಾಸ್ತಿ ಎಣ್ಣೆ ಇರೋದಿಲ್ಲ. ಸೊ ಆರಾಮಾಗಿ ಇದನ್ನು ಸ್ನ್ಯಾಕ್ ಮಾಡ್ಕೊಂಡು ತಿನ್ಬೋದು ಅಲ್ವಾ? ತಿನ್ನಿ ನೀವು. ಹಾಡು ಹಾಡ್ತೀರಾ? ತೆರೆದಿದೆ ಮನೆ ಓಬಾತಿಥಿ, ಹೊಸ ಬೆಳಕಿನ ಹೊಸದಾಳಿಯ, ಹೊಸ ಬಾಳನು ತಾ ಅತಿಥಿ. ತೆರೆದಿದೆ ಮನೆ ಓಬಾತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ,
ಹೊಸ ಬಾಳನು ತಾ ಅತಿಥಿ. ವಾವ್ ನೋಡಿ, ಒಬ್ರು ಸಿಂಗರ್ ಮನೆಯಲ್ಲಿದ್ರೆ ಎಲ್ಲ ಇಡೀ ಮನೆ ಪೀಸ್ಫುಲ್ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಎಲ್ಲರೂ ಫುಲ್ ಮ್ಯೂಸಿಕಲ್ ಫ್ಯಾಮಿಲಿ ಅಂತ ಬೇರೆ ಹೇಳಿದ್ರಿ. ಇವನ್ ನನ್ನ ಹಸ್ಬೆಂಡ್ ತುಂಬಾ ಚೆನ್ನಾಗಿ ಹಾಡ್ತಾರೆ. ಹೌದಾ? ನನ್ಕಿನ ಚೆನ್ನಾಗಿ ಹಾಡ್ತಾರೆ. ಐ ಆಲ್ವೇಸ್ ಅಪ್ರಿಶಿಯೇಟ್ ಹಿಮ್. ದಟ್ಸ್ ನೈಸ್. ಬಟ್ ಆನ್ ದ ಹೋಲ್ ಹೇಗ ಅನಿಸ್ತು ಕೃತಿಕಾ ಇಲ್ಲಿ ಬಂದಿದ್ದು? ತುಂಬಾ ಚೆನ್ನಾಗಿತ್ತು. ಓಕೆ, ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೊಂದು ಚೆನ್ನಾಗಿರೋ ಅಡುಗೆ ಮಾಡ್ತೀರಾ? ಯಾ ಶೋರ್. ಸೂಪರ್, ಐ ಆಮ್ ವೆರಿ ಹ್ಯಾಪಿ. ನಾನು ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡ್ಕೊಂಡು ಅಡುಗೆ ಮಾಡಿದ್ದು. ಥ್ಯಾಂಕ್ ಯು ಸೋ ಮಚ್. ಖಂಡಿತ, ಥ್ಯಾಂಕ್ ಯು ಸೋ ಮಚ್. ಬಟ್ ಐ ಆಮ್ ವೆರಿ ಪ್ರೌಡ್ ಆಫ್ ಯು, ಬಿಕಾಸ್ ಯು ಬೀಯಿಂಗ್ ಇನ್ ದ ಐ ಟಿ ಪ್ರೊಫೆಷನ್, ಅದ್ರ ಜೊತೆಗೆ ಯು ಆರ್ ಮ್ಯಾನೇಜಿಂಗ್ ಎವ್ರಿಥಿಂಗ್ ಅಲಾಂಗ್ ವಿತ್ ಯುವರ್ ಡಾನ್ಸ್ ಆ್ಯಂಡ್ ಮ್ಯೂಸಿಕ್ ಅಲಾಂಗ್ ವಿತ್ ಕುಕಿಂಗ್ ಆ್ಯಂಡ್ ಎವ್ರಿಥಿಂಗ್. ಥ್ಯಾಂಕ್ ಯು ಸೋ ಮಚ್ ಬಂದಿದ್ದು ನಮ್ಮ ಕಿಚನ್ ದರ್ಬಾರ್ಗೆ. ಮತ್ತೊಂದ್ಸಲ ಬನ್ನಿ. ಥ್ಯಾಂಕ್ ಯು ಸೋ ಮಚ್, ಬಾಯ್. ಸೊ ನೋಡಿದ್ರಲ್ಲ ವೀಕ್ಷಕರೇ, ಸೂಪರ್ ಆಗಿರೋಂತಹ ಸಾಬುದಾನ ಕಟ್ಲೆಟ್ ಅಂತೂ ಟೇಸ್ಟ್ ಮಾಡಿದ್ದಾಯ್ತು. ಸದ್ಯಕ್ಕೆ ಕ್ವಿಕ್ ಆಗಿ ಒಂದು ಬ್ರೇಕ್ ತಗೊಂಡು ಒಂದು ಅದರ್ ಸೈಡ್ ಆಫ್ ದ ಬ್ರೇಕ್ ಏನೋ ನಿಮಗೋಸ್ಕರ ಕಾದಿದೆ. ಏನದು ತಿಳ್ಕೊಳ್ಬೇಕು ಅಂದ್ರೆ ವೇಟ್ ಮಾಡಬೇಕು. ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಸುವರ್ಣ, ಅದಕ್ಕೆ ಚಂದರ್ಬಾರ್. ಲೆಟ್ಸ್ ಟೇಕ್ ಅ ಶಾರ್ಟ್ ಬ್ರೇಕ್. ವೆಲ್ಕಮ್ ಬ್ಯಾಕ್. ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಸುವರ್ಣ ದ ಕಿಚನ್ ದರ್ಬಾರ್, ಜಾಯಿಂಟ್ಲಿ ಕೋ ಪ್ರೆಸೆಂಟೆಡ್ ಬೈ ಹೈಯರ್, ಕೋ ಪವರ್ಡ್ ಬೈ ಮಕೇನ್, ಸ್ಪೆಷಲ್ ಪಾರ್ಟ್ನರ್ ಹಾಕಿನ್ಸ್ ಪ್ರೆಷರ್ ಕುಕ್ಕರ್. ಸದ್ಯಕ್ಕೆ ಟೈಮ್ ಆಗಿದೆ ನಮ್ಮ ಶೆಫ್ ನ ಬರ್ ಮಾಡ್ಕೊಳ್ಳೋದಕ್ಕೆ. ಇವತ್ತು ಹಲೋ ಹೇಳೋಣ ನಮ್ಮ ಬೋಪಯ್ಯ ಸರ್ಗೆ. ಹಾಯ್ ಸರ್, ವೆರಿ ಗುಡ್ ಆಫ್ಟರ್ನೂನ್. ನೀವು ಫಸ್ಟ್ ಇವತ್ತು ಕೈ ಕೊಡ್ತಾ ಇದ್ದೀರಾ. ನಮಸ್ಕಾರ. ನಮಸ್ತೆ. ನಾನು ಸೂಪರ್ ಆಗಿದ್ದೀನಿ, ಥ್ಯಾಂಕ್ ಯು. ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಮ ಎನರ್ಜಿನ, ನಮಗೂ ಒಂಚೂರು ಕೊಡಿ. ಅಯ್ಯೋ ನಿಮ್ಮ ಎನರ್ಜಿ, ನಿಮ್ಮ ಏಜ್, ರಿವರ್ಸ್ ಏಜಿಂಗ್ ಅಲ್ಲಿ ಒಂದ್ ಸ್ವಲ್ಪ ಏಜ್ ನಮಗ್ ಕೊಡಿ. ನಾವ್ ಅವಾಗ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ. ಅಯ್ಯೋ ಯಾರ್ ಕೇಳಿಸ್ಕೊಳ್ತಾರೋ, ಯಾಕೆ ನಾವ್ ಇಷ್ಟೊಂದು ಕ್ಲೋಸ್ ಆಗಿ ಮಾತಾಡ್ತೀವಿ ಅಂದ್ರೆ, ಆಲ್ಮೋಸ್ಟ್ ಒಂದು 20-21 ಇಯರ್ಸ್ ಫ್ರೆಂಡ್ಶಿಪ್ ಇದು. ಇವರು ಯಾವ ಒಂದು ಖಾಸಗಿ ಚಾನೆಲ್ ಅಲ್ಲಿ ನ್ಯೂಸ್ ಆಂಕರ್ ಆಗಿ ಕೆಲಸ ಮಾಡ್ತಾ ಇದ್ರು, ಅಲ್ಲಿ ನಾನು ಆಂಕರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅಂಡ್ ಇವ್ರು ಯಾವಾಗ್ಲೂ ಕೆಫೆಟೇರಿಯಾದಲ್ಲಿ ಬರೋವಾಗ ಅವ್ರ ತಮಾಷೆ ಜಾಸ್ತಿ, ಯಾವಾಗ್ಲೂ ಪ್ಲೇಟ್ ತಗೊಂಡು ಹೀಗೆ ಊಟ ಟೈಮ್ನಲ್ಲೋ ಅಥವಾ ಟೀ ಟೈಮ್ನಲ್ಲೋ ತಗೊಂಡು ಬರ್ತಾ ಇರ್ಬೇಕಾದ್ರೆ ಯಾವಾಗ್ಲೂ ಏನೇ ಮಾತಾಡಿದ್ರು ನ್ಯೂಸ್ ರೀಡರ್ ಸ್ಟೈಲ್ ನಲ್ಲೇ ಹೇಳೋರು. ನಂಗೆ ಇನ್ನೂ ನೆನಪಿದೆ ಒಂದು ಲೈನ್ ಹೇಳಿದ್ರು, ಫುಲ್ಲು ಟೀ ಟೈಮ್ ಅಂದ್ರೆ ಒಂದ್ ಸ್ವಲ್ಪ ಕಮ್ಮಿ ಟೈಮ್ ಇರುತ್ತೆ, ಅಷ್ಟ್ರಲ್ಲಿ ಹೋಗಿ ಟೀ ತಗೊಂಡು ಮತ್ತೆ ವಾಪಸ್ ಬಂದು ಎಲ್ಲ ಜನ ಕೂತ್ಕೊಳ್ಬೇಕು, ಎಷ್ಟಾಗುತ್ತೋ ಅಷ್ಟು ಮಾತಾಡ್ಬೇಕು, ಫೋನ್ ಅದು ಇದು, ಮತ್ತೆ ಯು ವಿಲ್ ಬಿ ಬ್ಯಾಕ್ ಟು ವರ್ಕ್. ಹಂಗಿರೋವಾಗ ಎಲ್ಲಾ ಟೆಕ್ನಿಷಿಯನ್ಸ್ ಒಟ್ಟಿಗೆ ಹೋಗ್ಬಿಟ್ಟು ಒಂದೇ ಟೀ ಇದ್ರಲ್ಲಿ ಕೌಂಟರ್ ನಲ್ಲಿ ನಿಂತ್ಕೊಂಡ್ರೆ ಹೆಂಗಿರತ್ತೆ. ಟೀ ಮತ್ತೆ ಕಾಫಿಗಾಗಿ ನೂಕು ನುಗ್ಗಲು ಒಂದಿಬ್ರು ಜಕಂ ಅಂತ ಹೇಳಿದ್ರು, ನಾವೆಲ್ಲ ಬಿದ್ದು ಬಿದ್ದು ನಕ್ಕಿರ್ತೀವಿ. ಎಷ್ಟು 20 ವರ್ಷದ ಹಿಂದೆ ನಡೆದಿರೋದು ನೋಡಿ, ಇನ್ನೂ ನನ್ಗೆ ಹಾಗೆ ನೆನಪಿದೆ. ಗೋಲ್ಡನ್ ಮೆಮರೀಸ್ ಖಂಡಿತವಾಗ್ಲು ಅಲ್ವಾ. ದಿನಗಳು ನೆನೆಸ್ಕೊಂಡಾಗ ಯಾರು ಹಂಗೆ ಹೇಳ್ತಾರೆ, ಓಕೆ ಜನಗಳು ಜಕ್ಕಮ್ ಅಂತಲ್ಲ ಯಾರು ಹೇಳ್ತಾರೆ, ಜನರಲ್ ಆಗಿ ಮಾತಾಡ್ಬೇಕಾರೆ ಅದು ನ್ಯೂಸ್ ಸ್ಟೈಲ್ನಲ್ಲೇ. ಸೊ ಇವ್ರು ಅದೇ ಥರ ಹೇಳ್ತಾ ಇದ್ರು. ಹೌದು, ಅವತ್ತು ಅಷ್ಟೇ ಒಂದು ಸುಜಾತ ಏನಂದ್ರೆ, ಪ್ರತಿಯೊಬ್ಬರು ಕೂಡ ಕೆಲಸದ ಬ್ಯುಸಿಯಲ್ಲಿರ್ತೀವಿ. ಸ್ಟ್ರೆಸ್ ಬಸ್ಟ್ರೆಸ್ ನಾವು ಯಾವತ್ತು ಎರಡು ಅದನ್ನ ಮರಿಬಾರ್ದು, ಒಂದು ನಗು, ಎರಡನೇದು ಹಾಸ್ಯ. ಇದೆರಡಿದ್ದಾಗ ಜೀವನದಲ್ಲಿ ನಾವು ನಗುವ ಮೂಲಕ ಬೇರೆಯವ್ರನ್ನು ನಗಿಸಿದಾಗ ನಮ್ಮ ಎಷ್ಟೋ ಒಂದು ಸ್ಟ್ರೆಸ್ ಕಡಿಮೆ ಆಗುತ್ತೆ ಅಲ್ವಾ. ಹೌದು, ವೆರಿ ಟ್ರೂ. ವಾಟ್ ವಿ ಆರ್ ಗೋಯಿಂಗ್ ಟು ಲೂಸ್ ಅಂತ ನಾನು ಹೇಳೋದು. ಇವತ್ತು ಬಾಬಾಯ್ ಸರ್ ನಮಗೋಸ್ಕರ ಏನ್ ಮಾಡ್ತಾ ಇದೀರಾ ಅಡುಗೆ? ಹಾ, ಇವತ್ತು ನಾನು ಕುಕಿಂಗ್ ಖಂಡಿತವಾಗ್ಲು. ಸುಜಾತ, ಇವತ್ತು ನಮ್ಮ ಡ್ಯಾಡಿಗೆ ಬಹಳ ಇಷ್ಟವಾದಿದ್ದು ವಡೆ. ಸ್ವಲ್ಪ ಹಿಂದಕ್ಕೆ ಹೋಗೋದಾದ್ರೆ, ನಾನು ಸಣ್ಣವನಿದ್ದಾಗ ನಮ್ಮ ಡ್ಯಾಡಿ ನಮ್ಮನ್ನ ಈ ಟೌನ್, ಆವಾಗಲ್ಲ ಟೌನಿಗೆ ಕರ್ಕೊಂಡು ಹೋದ್ರೆ ನಾವೆಲ್ಲ ಬ್ಯಾಗ್ ಎತ್ಕೊಳಕ್ ಹೋಗೋದಲ್ವಾ, ತಾತ ಅಂಗಡಿಯಲ್ಲಿ ಒಂದು ಟೀ ಕೊಡಿಸ್ಬಿಟ್ಟು ಅಲ್ಲಿ ಒಂದು ವಡೆ ಕೊಡಿಸೋರು. ಆಯ್ತಾ, ಡ್ಯಾಡಿಗೆ ತುಂಬ ಇಷ್ಟ, ನಮಗೂ ಅದೇ ಥರ ಬಂದ್ಬಿಡ್ತು. ಡ್ಯಾಡಿಗೆ ಅದು ಕೊನೆಯ ದಿನಗಳವರೆಗೂ ಅವ್ರು ವಡೆ ವಡೆ ಅಂದರೆ ತುಂಬಾ ಇಷ್ಟ ಅವರಿಗೆ, ನೆನೆಸ್ಕೊಳ್ಳೋರು. ಆಯಿತಾ, ಇವತ್ತು ಆ ಒಂದು ನೆನಪಿಗೋಸ್ಕರ ನಾನು ಇವತ್ತೊಂದು ಮಸಾಲ ವಡೆ ಮಾಡ್ತಾ ಇದ್ದೀನಿ. ಆದರೆ ಇಲ್ಲಿ ಎಲ್ಲರೂ ನಾರ್ಮಲಾಗಿ ಏನಾಗ್ತಾರೆ, ಕಡಲೆಬೇಳೆನ ಬಳಸ್ತಾರೆ. ನಾನು ಇನೋವೇಟಿವ್ ಏನಂತಂದ್ರೆ, ಇಲ್ಲಿ ಹುರಿಗಡಲೆನ ಬಳಸ್ಬಿಟ್ಟು ನಾನು ಹುರಿಗಡಲೆ ಸ್ವಲ್ಪ ಟ್ವಿಸ್ಟ್ ಕೊಟ್ಟಿದ್ದಾರೆ ಅದಕ್ಕೆ, ಹುರಿಗಡಲೆ ಜೊತೆಗೆ ಮೆಂತ್ಯ ಸೊಪ್ಪು. ವಾವ್, ಇನ್ನೊಂದು ಟ್ವಿಸ್ಟ್ ಇದು. ಟ್ವಿಸ್ಟಲ್ಲಿ ಯಾಕೆಂತಂದ್ರೆ, ಮೆಂತ್ಯ ಸೊಪ್ಪು ಎಷ್ಟು ಆರೋಗ್ಯಕರ ಅಂತ ಗೊತ್ತಲ್ಲ, ತಂಪು. ಹಾಗಾಗಿ ಆ ದೃಷ್ಟಿಯಿಂದ ಇದನ್ನ ಬಳಸಿ ಒಂದು ಹೊಸ ಟೈಪ್ ವಡೆ ಮಾಡಿದೀನಿ. ಯು ವಿಲ್ ರಿಯಲಿ ಲವ್ ಇಟ್. ಸೂಪರ್. ಹಾಗಾದ್ರೆ ಇವರು ಮೆಂತ್ಯ ಸೊಪ್ಪು, ಕಡಲೆ ಪಪ್ಪು ಎರಡನ್ನು ಮಿಕ್ಸ್ ಮಾಡಿ ಒಂದು ಟ್ವಿಸ್ಟ್ ಕೊಟ್ಟಿರೋಂತಹ ವಡೆನ ಮಾಡೋದಕ್ಕೆ ಹೊರಟಿದ್ದಾರೆ. ಇದಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ ಏನೋ ಬನ್ನಿ ನೋಡೋಣ. ಮೆಂತ್ಯ ಸೊಪ್ಪು, ಹುರಿಗಡಲೆ ವಡೆ. ಬೇಕಾಗುವ ಸಾಮಗ್ರಿಗಳು: ಹುರಿಗಡಲೆ, ಕಡಲೆಬೇಳೆ, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಈರುಳ್ಳಿ, ಶುಂಠಿ, ಕರಿಬೇವು, ಎಣ್ಣೆ, ಉಪ್ಪು. ಸೋ ಹಾಗಾದ್ರೆ ಪ್ರಾರಂಭ ಮಾಡೋಣ. ಖಂಡಿತ. ನಮ್ಮ ಹಾಕಿನ್ಸ್ ಅವರ
ಫ್ಯೂಚುರಾ ನಾನ್ ಸ್ಟಿಕ್ ನ ಯೂಸ್ ಮಾಡೋಣ. ಫಸ್ಟ್ ನೀವು ಮಿಕ್ಸ್ ಮಾಡ್ಕೋಬೇಕಾ? ಹೌದು, ನಾವು ಮಿಕ್ಸ್ ಮಾಡ್ಕೋಬೇಕು. ಮೀನ್ ವೈಲ್ ನಾವು ಇದನ್ನ ಎಣ್ಣೆನ ಕಾಯಕ್ಕೆ ಇಟ್ಬಿಟ್ರೆ ಕರಿಯೋದಕ್ಕೆ ಕಾಯಕ್ಕೆ ಇಟ್ಬಿಡೋಣ ಅಲ್ವಾ? ಇದಕ್ಕಿಂತ ಮೊದಲು ಒಂದು ಸಣ್ಣದೊಂದು ಮಿಕ್ಸಿ ಮಾಡ್ಬೇಕಾ? ಹೌದು, ಸಾಕಾಗುತ್ತೆ ಸಾಕಾಗುತ್ತೆ. ಇದೊಂದನ್ನು ತಾವು ದಯವಿಟ್ಟು ನನಗೆ ಖಂಡಿತ ಮಾಡ್ಕೊಡ್ತೀನಿ. ಬೋಪಯ್ಯ ಸರ್, ನೀವು ನಿಮ್ಮ ಮನೆಯಲ್ಲಿ ಆಯಿಲ್ನ ಮತ್ತೆ ರೀಯೂಸ್ ಮಾಡ್ತೀರಾ? ಬಹಳ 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 ಕಡಿಮೆ. ಹೌದಾ? ಯಾಕೆಂದ್ರೆ ನಾನು ಬಳಸಬೇಕಾದ್ರೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಬಳಸ್ತೀನಿ. ಬಳಸ್ತೀರಾ? ಓಕೆ, ತುಂಬಾ ಇಷ್ಟ. ಯಾಕೆ ಕೇಳ್ದೆ ಅಂತ ಹೇಳ್ತೀನಿ. ಇದು ಸಾಕಾ? ಸಾಕು ಸರ್. ಸೊ ಇದನ್ನ ನಾನು ಇದು ಮಾಡ್ಬಿಡ್ಲಾ? ಹೌದು, ಪುಡಿ ಮಾಡ್ಕೊಂಡ್ಬಿಡಿ ಅದನ್ನ. ಇದಕ್ಕೊಂಚೂರು ಇದನ್ನ ಹುರಿದ್ಬಿಟ್ಟು ಇದಕ್ಕೊಂಚೂರು ಸಕ್ಕರೆ ಪುಡಿ ಹಾಕ್ಬಿಟ್ಟು ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಒಂದು ಸ್ಮಾಲ್ ಉಂಡೆ ಮಾಡಿಬಿಟ್ರೆ ಏಲಕ್ಕಿ ಪುಡಿ ಉದುರಿಸ್ಬಿಟ್ಟು ಬಹಳ ಬೇಸನ್ ಉಂಡೆ ಆಗ್ಬಿಡುತ್ತೆ. ಸೊ ಈಗ ಪುಡಿ ಮಾಡ್ಕೊಂಡಂತಹ ಇದಕ್ಕೆ ಈಗ ನಾನು ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕೋತಾ ಇದ್ದೀನಿ. ಹಾಗೆಯೇ ಇದು ಬೇಕೇ ಬೇಕು ಹಸಿಮೆಣಸಿನಕಾಯಿ ಬಾಂಬ್. ಖಂಡಿತವಾಗ್ಲೂ ಬೇಕೇ ಬೇಕು, ಅದು ಇಲ್ದಿದ್ರೆ ವಡೆ ವಡೆ ಆಗೋದೇ ಇಲ್ಲ. ಹಾಗೇನೆ ಕರಿಬೇವು ಸೊಪ್ಪನ್ನ ನಾನು ಸ್ವಲ್ಪ ಒಂದು ಚಮಚಷ್ಟನ್ನ ನಾನು ತಗೋತೀನಿ. ಅದೇ ರೀತಿ ಇವತ್ತಿನ ವಡೆಯ ಬಹಳ ಪ್ರಮುಖ ವ್ಯಕ್ತಿ ನೋಡಿ, ಎಲ್ಲ ನ್ಯೂಸ್ ಸ್ಟೈಲಲ್ಲೇ ಹೇಳ್ತಾ ಇದ್ದಾರೆ ಇವರು. ಇವತ್ತಿನ ಪ್ರಮುಖ ವ್ಯಕ್ತಿ ಮೆಂತ್ಯಣ್ಣ ಸೊಪ್ಪು. ಸಹೋದರಿ ಸಹೋದರಿ ಕೊತ್ತಂಬರಿ ಅಮ್ಮ ಇವರು. ಕೊತ್ತಂಬರಿ ಕೊತ್ತಂಬರಿ ಅಮ್ಮ ಇವರು. ಇವರು ಬೇಕು ನಮಗೆ. ಸ್ವಲ್ಪ ತಗೊಂಡಿದ್ದೀನಿ. ಹಾಗೇನೆ ಇನ್ನೊಂದು ಬಾಂಬ್ ಈ ಸಾಹೇಬ್ರು ಅಪ್ಪ ಇವ್ರು ಇಲ್ಲಿದ್ದ ನಮಗೆ ಹೌದೌದು ಹಸಿ ಶುಂಠಿ ದುರ್ವಾಸಣ್ಣ ಇದನ್ನು ಹಾಕೊಳ್ತಾ ಇದೀನಿ. ಕೊನೆಗೆ ಇದಿಲ್ದಿದ್ರೆ ಯಾವ ಅದೇ ಅಡುಗೆಗೆ ರುಚಿನೇ ಇರಲ್ಲ, ರುಚಿನೇ ಇರಲ್ಲ ಅಂತ. ಸೋ ಇಲ್ಲಿ ಉಪ್ಪನ್ನ ನಾನು ದ ಕಿಂಗ್ ಆಫ್ ರುಚಿ. ಎಸ್, ಇದಿಷ್ಟನ್ನ ಹಾಕ್ಬಿಟ್ರೆ ಕರುವಿನ ಸೊಪ್ಪು ಫಸ್ಟ್ ಹಾಕ್ಬಿಟ್ರ ಎಲ್ಲ ಹಾಕ್ಬಿಡಿ ಎಲ್ಲ ಇದನ್ನೆಲ್ಲ ಒಟ್ಟಿಗೆ ನೀವು ಮೊದಲು ಒಂಚೂರು ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಕಡಲೆಬೇಳೆ ಅದನ್ನು ಹಾಕೋತೀನಿ. ಇದು ಜಾಸ್ತಿ ಬೇಡ, ಜಸ್ಟ್ ಒಂದು ಕ್ರಿಸ್ಪಿನೆಸ್ಗೆ ನಮಗೆ. ನೀವು ಇದಕ್ಕೆ ಪುದೀನ ಅಂದರೆ ಮೆಂತ್ಯ ಹಾಕಿದ್ರೆ ಪುದೀನ ಹಾಕಲ್ಲ, ಪುದೀನ ಹಾಕಿದ್ರೆ ಮೆಂತ್ಯ ಹಾಕಲ್ಲ. ಸೊ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕು ಅಷ್ಟು ನಾನು ನೀರನ್ನ ನಾನು ತಗೊಂಡು, ಯಾಕಂದ್ರೆ ತುಂಬ ನೀರಾಗ್ಬಿಟ್ರು ಕಷ್ಟ ಆಗುತ್ತೆ. ಅದು ಒಂದು ಲೆವೆಲ್ಗೆ ಇದು ವಡೆ ಅಂತೀವಿ ಆಂಬೡಡೆ ಅಂತೀವಿ ರೆಡಿ ಆಗ್ತದೆ. ಅಲ್ಲ ಏನಂತಂದ್ರೆ ಈಗ ಎಷ್ಟು ಸಲ ಈಗ ವಡೆ ತಿನ್ಬೇಕು ಅಂತ ಅನ್ಸುತ್ತೆ ಅಲ್ವಾ, ಬಟ್ ನಿಮಗೆ ನೆನ್ಸೋಕೆ ಟೈಮ್ ಇಲ್ಲ. ಏನ್ ಪಂಟ್ರ ತರ ಮಾಡ್ತಾರೆ ಅದಕ್ಕೆ ನೋಡಿ ಅಲ್ವಾ. ಸರ್ ನಾನು ಇನ್ನೊಂದು ಕ್ವೆಶನ್ ಕೇಳಬೇಕು ಏನಂದ್ರೆ, ಇವಾಗ ಯಾವ್ದಾದ್ರು ಹೋಟೆಲ್ಗೆ ಹೋದಾಗ ರೆಸ್ಟೋರೆಂಟ್ ಹೋದಾಗ ಏನಾದ್ರು ಒಂದು ಪರ್ಟಿಕ್ಯುಲರ್ ಡಿಶ್ ನೀವು ಟೇಸ್ಟ್ ಮಾಡಿದಾಗ ಅದ್ರಲ್ಲಿ ಏನಿದೆ ಅಂತ ನಿಮ್ಗೆ ಟಕ್ಕಂತ ಗೊತ್ತಾಗತ್ತಾ? ಅಂದ್ರೆ ಟೇಸ್ಟ್ ಮಾಡಿದಾಗ ನಾನು ತುಂಬಾ ಸಲ ಹಂಗೆ ಮಾಡ್ತೀನಿ, ಯಾಕೆಲ್ಲ ಹೋದಾಗ ಐ ಕೀನ್ಲಿ ಅಬ್ಸರ್ವ್ ವಾಟ್ ಎವರ್ ಅಂಡ್ ಈಟಿಂಗ್. ಅದ್ರ ಸ್ಮೆಲ್ಲಲ್ಲಿ ನೋಡ್ತೀನಿ ಮಾಡ್ತೀನಿ, ಆಮೇಲೆ ಅದೇ ಥರ ಮಾಡ್ತೀನಿ. ಅವಲಕ್ಕಿ ಅಂದರೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ ಮೊದಲು, ಯಾಕೆಂದರೆ ನಾನು ಮಾಡಿದಾಗಲ್ಲ ಅದು ಒಂಥರ ಗಟ್ಟಿಯಾಗ್ಬಿಡೋದು. ಒಂದಿನ ಏನು ಮಾಡಿದ, ನಮ್ಮ ಫ್ರೆಂಡೊಬ್ಬರು ಕರ್ಕೊಂಡೋದು ಅವಲಕ್ಕಿ ಬಾತ್ ಕೊಡಿಸ್ತು. ಮೈ ಗುಡ್ನೆಸ್ ಸುಜಾತ, ಎಷ್ಟು ಚೆನ್ನಾಗಿತ್ತು ಅಂತಂದರೆ ಸೋ ಸಾಫ್ಟ್ ಇಟ್ ಈಸ್. ನಾನು ಮನೇಲಿ ಬಂದು ಏನಾಯಿತು ಏನಾಯಿತು ಅಂತ ನೋಡಿಕೊಂಡು ಆಮೇಲೆ ಯೋಚನೆ ಮಾಡಿ, ಏನಂದರೆ ಅವಲಕ್ಕಿ ಎಲ್ಲ ಒಗ್ಗರಣೆ ಕೊಟ್ಬಿಟ್ಟು ಅದೆಲ್ಲ ಇಳಿಸಿದ ಮೇಲೆ ಕೊನೆಯಲ್ಲಿ ಅವಲಕ್ಕಿ ಸೇರಿಸ್ಬೇಕು. ಅದನ್ನ ನೀವು ಮೊದಲೇ ಹಾಕ್ಬಿಡ್ತಾ ಆಮೇಲೆ ನೋಡಿದ್ರೆ ಯಾವಾಗ್ಲೂ ಹಂಗೆ ಅಲ್ವಾ ಸರ್, ನಾವ್ ಏನೋ ಒಂದ್ ಮಿಸ್ಟೇಕ್ ಮಾಡಿದ್ರಿಂದನೇ ವಿ ಲರ್ನ್ ಅಲ್ವಾ. ಇಫ್ ಯು ಆರ್ ಓಪನ್ ಮೈಂಡೆಡ್ ಅವಾಗ ಎಷ್ಟೊಂದು ಥಿಂಗ್ಸ್ ನಾವು ಕಲ್ತ್ಕೊಂಡಂಗಾಗತ್ತೆ. ಎರಡನೇದೇನು ಗೊತ್ತಾ, ಸ್ಪೆಷಲಿ ಅಡಿಗೆ ಮಾಡೋರು ನನ್ನ ದೃಷ್ಟಿಯಲ್ಲಿ ಗೊತ್ತಾ, ಅದನ್ನ ಮಾತ್ರ ಬಹಳ ಪ್ರೀತಿಯಿಂದ ಮಾಡ್ಬೇಕು. ಕರೆಕ್ಟ್. ಅಂಡ್ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಜನರಲಿ ಯಾರೇ ಯಾವುದೇ ಪ್ರೋಗ್ರಾಮ್ ನೋಡ್ತಾ ಇರುವಂತೆ ಸರ್ಫಿಂಗ್ ಚಾನೆಲ್ಸ್ ಮೂವ್ ಮಾಡ್ತಾರೆ, ಏನೋ ಒಂದು ಅಡುಗೆ ಪ್ರೋಗ್ರಾಮ್ ಬಂತು ಅಂದ್ರೆ ಅದು ಯಾವುದೇ ಲ್ಯಾಂಗ್ವೇಜ್ ಆಗಿರ್ಲಿ ಪಾಸ್ ಅಲ್ಲಿ ಏನಾಗ್ತಾ ಇದಾರೆ, ನಮ್ಮಲ್ಲೂ ಇದನ್ನೇ ಹಾಕ್ತೀವಾ, ಏನ್ ಹಾಕಿದ್ರು ಇವರು ಫಸ್ಟ್ ಅನ್ನೋ ತರಾನೇ ಟಿವಿ ಹಿಂಗೂರ್ಕೊಂಡು ನೋಡ್ತಾರೆ. ಇದು ಎಣ್ಣೆ ಬಿಟ್ಕೊಳ್ಳ ಜೋರ್ ಮಾಡಿದ್ದೀನಿ ಉರಿ ಪರವಾಗಿಲ್ಲ. ನಮ್ಮ ಸ್ಟುಡಿಯೋದಲ್ಲಿರೋರೆಲ್ಲರಿಗೂ ಬಾಯಲ್ಲಿ ನೀರ್ ಬರ್ತಾ ಇದೆ. ನೋಡಿ ಸುಜಾತ, ವಡೆ ಘಮ ಇದೆಯಲ್ಲ, ಪಕ್ಕದ ಮನೆಯವ್ರಿಗೂ ಬಾ ಬಾ ಅಂತ ಕರ್ದಂಗ ಇರುತ್ತೆ. ನನಗ್ ಮಾತ್ರ ಆಗಾಗ ನೆನಪು ಬರ್ತಾ ಇರುತ್ತೆ ವಡೆ. ಒಂದು ಮಳೆ ಬಿದ್ರೆ ಸಾಕು, ಇಮಿಡಿಯೇಟ್ ವಡೆ ರೆಡಿ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ ವಡೆ, ಅದೇ ಬಜ್ಜಿ ಗಿಜಿ ಆದ್ರೆ ಬಹಳ ಫಾಸ್ಟ್ ಆಗಿ ಆಗ್ಬಿಡುತ್ತೆ. ಹಿಂಗೆ ತಿರುಗಿಸಿ ಅದನ್ನ
ಬಟ್ ನೋಡಿ ಅದು ನಿಮಗೆ ಆಕ್ಚುಲಿ ತಿನ್ಬೇಕಾದ್ರೆ ಬಿಸಿ ಬಿಸಿ ತಿನ್ಬೇಕು ನಿಮ್ಗೆ ಗೊತ್ತೇ ಆಗಲ್ಲ ಇದು ಹುರಿಗಡಲೆಯಿಂದ ಮಾಡಿದ್ದು ಅಂತೂ ಗೊತ್ತೇ ಆಗಲ್ಲ ನಿಮಗೆ. ಹೌದು ಇದು ನಾನು ಕಂಡ್ಕೊಂಡಿದ್ದೆ, ಯಾಕಂದರೆ ಇಷ್ಟೋ ಸಲ ಓ ಬೇಳೆ ನೆನೆಸ್ಬೇಕು ಅದಕ್ಕೆ ಟೈಮ್ ಹಿಡಿಯುತ್ತೆ, ವರ್ಕಿಂಗ್ ವುಮೆನ್ ವರ್ಕಿಂಗ್ ಮೆನ್ ಎಲ್ಲ ಇದ್ದಾರೆ ಆಗಲ್ಲ, ಅರ್ಜೆಂಟ್ಗೆ ಏನೋ ಬೇಕು ಪಟ್ ಅಂತ ಇದನ್ನ ಮಾಡ್ಬಿಡ್ಬೋದು ಅಂತ. ಹೌದು, ಸೊ ಇಟ್ಸ್ ಅದೇ ಫೀಲ್ ಕೊಡುತ್ತೆ ನಿಮಗೆ. ಒಂದು ಬಜ್ಜಿ ಬೋಂಡ ಸ್ಟಾಲ್ ಇಡ್ಬೋದಾ ಅಂತ ನಾನು. ಖಂಡಿತವಾಗ್ಲು. ಸೊ ಇಟ್ಸ್ ಡನ್ ನೋಡಿ, ಗೋಲ್ಡನ್ ಬ್ರೌನ್ ಬಂದಿದೆ. ಘಮ ಬರ್ತಾ ಇದೆಯಾ ಸುಜಾತ? ಹೌದು, ಫುಲ್ ಇಡೀ ಸ್ಟುಡಿಯೋನೇ ಮೆಂತ್ಯ ಸೊಪ್ಪಿನ ಘಮ ಬರ್ತಾ ಇದೆ. ಬ್ಯೂಟಿಫುಲ್ ನೋಡಿ, ಆ ಮಧ್ಯ ಮಧ್ಯದಲ್ಲಿ ಕಡಲೆಬೇಳೆ ಏನಕ್ಕೆ ಹಾಕಿದೆ ಅಂತ ಗೊತ್ತಾಯ್ತು. ಈಗ ಒಂಥರ ಅದೇ ಡೆಕೋರೇಟಿವ್ ಆಗಿದೆ, ಹಂಗೆ ಈ ತಟ್ಟೆಗೆ ಇಟ್ಬಿಡೋಣ. ಇದಕ್ಕೆ ಇಟ್ಬಿಡಲಾ? ಹೆಂಗೆ ನೀವು ಡೆಕೋರೇಟ್ ಮಾಡ್ತೀರಾ, ಹೌ ಯು ಪ್ರೆಸೆಂಟ್ ಇಟ್ ಅನ್ನೋದು ಕೂಡ ಬಹಳನೇ ಇಂಪಾರ್ಟೆಂಟ್ ಮುಖ್ಯ. ಸೂಪರ್ ಆಗಿರೋ ಮೆಂತ್ಯ ಸೊಪ್ಪು ಮತ್ತು ಇನ್ನೊಂದೇನೋ ಹಾಕಿದ್ರೆ, ಓ ಕರೆಕ್ಟ್, ಸೂಪರ್ ಆಗಿರೋ ಮೆಂತ್ಯ ಸೊಪ್ಪು ಮತ್ತು ಹುರುಗಡ್ಲೆ ಹಾಕಿರೋಂತಹ ವಡೆ ತಿನ್ಬಿಟ್ಟು ಹೇಳಿ, ಬಹಳ ಕ್ರಂಚಿ ಆಗಿರುತ್ತೆ ಹೇಳ್ಬೇಕು ನೀವು. ಸೂಪರ್. ಸೊ ಸರ್, ಇದನ್ನ ಹೇಗ್ ಮಾಡಿದ್ರು ಕ್ವಿಕ್ ಆಗಿ ನೀವೊಂದು ರೀಕ್ಯಾಪ್ ನೋಡ್ತೀರಾ? ಮೆಂತ್ಯ ಸೊಪ್ಪು ಹುರಿಗಡಲೆ ವಡೆ ಮಾಡುವ ವಿಧಾನ: ಒಂದು ಬಾಣಲೆಯನ್ನು ಬಿಸಿ ಇಟ್ಟು ಎಣ್ಣೆ ಹಾಕಿ ಕಾಯಲು ಬಿಡಿ. ಒಂದು ಮಿಕ್ಸಿ ಜಾರ್ಗೆ ಹುರಿಗಡಲೆ ಹಾಕಿ ಗ್ರೈಂಡ್ ಮಾಡಿ ಒಂದು ಬೌಲ್ಗೆ ಹಾಕಿ, ಜೊತೆಗೆ ಈರುಳ್ಳಿ, ಹಸಿಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಶುಂಠಿ, ಉಪ್ಪು, ಕಡಲೆಬೇಳೆಯನ್ನು ಹಾಕಿ ಚೆನ್ನಾಗಿ ಕಲಸಿ ವಡೆ ಆಕಾರ ಕೊಟ್ಟು ಕಾದ ಎಣ್ಣೆಯಲ್ಲಿ ಹಾಕಿ ಕರಿದರೆ ರುಚಿ ರುಚಿಯಾದ ಮೆಂತ್ಯ ಸೊಪ್ಪು ಹುರಿಗಡಲೆ ವಡೆ ಸವಿಯಲು ಸಿದ್ಧ. ಸೊ ರೀಕ್ಯಾಪ್ ಅಂತ ನೋಡಿದಾಯ್ತು, ಟೈಮ್ ಫಾರ್ ಅಸ್ ಟು ಟೇಸ್ಟ್ ಇಟ್. ಪಪ್ಪಾಯ ಸರ್ ರೆಡಿನಾ? ನಮ್ಗೆ ಹೊಟ್ಟೆ ನೋವು ಬರದೇ ಇದ್ರೆ ಸಾಕು, ಇದನ್ನ ನೋಡ್ತಾ ಇದ್ರೆ ಅಷ್ಟು ಜನ ಅಯ್ಯೋ ನನಗೆ ಅನ್ಕೊಂಡಿರ್ತಾರೆ. ಬಟ್ ತುಂಬಾ ಸಿಂಪಲ್ ಆಗಿ ನಿಮ್ಮ ಮನೇಲಿ ನೀವೇ ಮಾಡ್ಕೋಬಹುದು. ಫ್ರಿಜ್ ತೆಗಿರಿ ಮೆಂತ್ಯ ಸೊಪ್ಪು ಖಂಡಿತ ಇರುತ್ತೆ, ಕಡಲೆ ಪಪ್ಪು ಅಂತೂ ಇದು ಕಬೋರ್ಡ್ ಓಪನ್ ಮಾಡ್ರೆ ಅಲ್ಲೇ ಇದ್ದೇ ಇರುತ್ತೆ. ಸೊ ಇನ್ ಮಿಕ್ಕಿದ ಇಂಗ್ರೀಡಿಯನ್ಸ್ ಎಲ್ಲ ಮನೇಲಿ ಇರುತ್ತೆ, ಸೊ ಈಸಿಯಾಗಿ ಮಾಡ್ಬೋದು. ಸೂಪರ್ ಡೂಪರ್ ಬಿಸಿ ಬಿಸಿ ಆಗಿದೆಯಲ್ಲ, ಬನ್ನಿ ಬಜ್ಜಿ ಬೋಂಡ ಅಂಗಡಿ ಓಪನ್ ಮಾಡೋದು ಕನ್ಫರ್ಮ್. ಏನ್ ಸಖತ್ ಇದೆ ಈ ಕಡಲೆ ಪಪ್ಪಿನ ಒಂದು, ಹೇಳಕ್ಕೆ ಆಗಲ್ಲ. ಎಕ್ಸಾಕ್ಟ್ಲಿ ಯಾರು ಹೇಳಕ್ಕಾಗಲ್ಲ, ಅಷ್ಟು ಕ್ರಿಸ್ಪಿ ಆಗಿ, ಆಮೇಲೆ ಮಧ್ಯ ಮಧ್ಯ ಮೆಂತ್ಯ ಸೊಪ್ಪಿನ ಘಮ ಇದೆಯಲ್ಲ, ಎಲ್ಲ ಸೂಪರ್ ಬಿಡಿ ಸರ್. ತಿನ್ನಿ ಬೋಪಯ್ಯ ಸರ್ ಇದನ್ನ ಮಾಡೋದನ್ನ ಹೇಳ್ಕೊಡೋದಕ್ಕೆ ಥ್ಯಾಂಕ್ ಯು ಸೋ ಮಚ್. ಮತ್ತೊಂದ್ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಖಂಡಿತವಾಗ್ಲು. ನಮಸ್ಕಾರ. ಅವಕಾಶ ಕೊಟ್ಟಿದ್ದಕ್ಕೆ ಸುವರ್ಣ ಚಾನಲ್ ಮತ್ತೆ ಎಲ್ಲಾ ಸಿಬ್ಬಂದಿಯವರಿಗೆ ನನ್ನ ಧನ್ಯವಾದಗಳು. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು. ಬಾಯ್. ಸೊ ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಅದ್ಭುತವಾಗಿರುವಂತಹ ವಡೆ ಮಾಡೋದನ್ನ ಹೇಳ್ಕೊಟ್ರು, ಎಷ್ಟೊಂದು ಹರಟೆ ಹೊಡೆದ್ವಿ. ದಟ್ಸ್ ಫ್ರೆಂಡ್ಶಿಪ್. ಎನಿವೇ, ಸದ್ಯಕ್ಕೆ ಕ್ವಿಕ್ ಆಗಿ ಒಂದು ಬ್ರೇಕ್ ತಗೊಂಡು ನಾನು ವಾಪಸ್ ಬರ್ತೀನಿ, ನೀವೆಲ್ಲ ಹೋಗ್ಬೇಡಿ. ನೀವು ನೋಡ್ತಾ ಇದೀರಾ ಸ್ಟಾರ್ ಸುವರ್ಣ, ಅದಕ್ಕೆ ಕಿಚನ್ ದರ್ಬಾರ್. ಲೆಟ್ಸ್ ಟೇಕ್ ಅ ಶಾರ್ಟ್ ಬ್ರೇಕ್. ವೆಲ್ಕಮ್ ಬ್ಯಾಕ್. ನೀವು ನೋಡ್ತಾ ಇದೀರಾ ಸ್ಟಾರ್ ಸುವರ್ಣ, ದ ಕಿಚನ್ ದರ್ಬಾರ್, ಜಾಯಿಂಟ್ಲಿ ಕೋ ಪ್ರೆಸೆಂಟೆಡ್ ಬೈ ಹೈಯರ್, ಕೋ ಪವರ್ಡ್ ಬೈ ಮಕೇನ್, ಸ್ಪೆಷಲ್ ಪಾರ್ಟ್ನರ್ ಹಾಕಿನ್ಸ್ ಪ್ರೆಷರ್ ಕುಕ್ಕರ್. ಸದ್ಯಕ್ಕೆ ಟೈಮ್ ಆಗಿದೆ ನಮ್ಮ ಗಲ್ಲಿ ರುಚಿಗೆ ಇಣುಕ್ ಹಾಕಕ್ಕೆ. ನಮ್ಮ ಆಂಕರ್ ಯಾವ ಗಲ್ಲಿನಲ್ಲಿ ಯಾವ ಒಂದು ಸೂಪರ್ ಆಗಿರುವಂತಹ ರುಚಿನ ಟೇಸ್ಟ್ ಮಾಡ್ತಾ ಇದ್ದಾರೆ, ಓವರ್ ಟು ಗಲ್ಲಿ ರುಚಿ ಪ್ಲೀಸ್. ಹಲೋ, ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ ಸ್ಟಾರ್ ಸುವರ್ಣ ವಾಹಿನಿ ಕಿಚನ್ ದರ್ಬಾರ್ ನ ಗಲ್ಲಿ ರುಚಿಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅನಿಲ್ ಯಾದವ್. ಬೆಂಗಳೂರಿನಲ್ಲಿ ಸಕ್ಕದಾಗ ಮಳೆ ಬರ್ತಾ ಇದೆ, ಇಂತಹ ಟೈಮ್ನಲ್ಲಿ ಖಾರವಾಗಿ ಸ್ಪೈಸಿ ಆಗಿರೋ ಐಟಮ್ಸ್ ತಿಂತಾ ಇದ್ರೆ ಆಹಾ, ಅದ್ರ ಮಜಾನೇ ಬೇರೆ. ಅಂತಹ ಖಾರವಾಗಿ ಸಿಗುವಂತಹ ಒಂದು ಒಳ್ಳೆ ಜಾಗಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದಿರುವಂಥದ್ದು ಗಾಂಧಿ ಬಜಾರ್ನ ಕೋವತ್ತಿ ಮೇಲಿರುವಂತಹ ಮಾ ಆರ್ಯ ಹೋಟೆಲ್. ಇಲ್ಲಿ ಸಖತ್ತಾಗಿ ನಾಟಿ ಸ್ಟೈಲಲ್ಲಿ ಒಳ್ಳೊಳ್ಳೆ ನಾನ್ ವೆಜ್ ಸಿಗುತ್ತಂತೆ, ಜೊತೆನಲ್ಲಿ ಡ್ರೀಮ್ ಆಫ್ ಹೆವೆನ್ ಅನ್ನೋ ಒಂದು ಸ್ಪೆಷಲ್ ಐಟಮ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದು ಹೇಗಿರುತ್ತೆ, ಅಲ್ಲಿ ಮತ್ತೊಂದಿಷ್ಟು ಸ್ಪೈಸಿ ಐಟಮ್ ಏನೆಲ್ಲ ಸಿಗುತ್ತೆ, ಹೇಗೆಲ್ಲ ಇರುತ್ತೆ, ಪ್ರತಿಯೊಂದನ್ನು ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ಕೂಡ ಬನ್ನಿ, ವಿಸಿಟ್ ಮಾಡೋಣ, ಒಳ್ಳೆ ಬ್ಯಾಟಿಂಗ್ ಮಾಡೋಣ. ಅದು ನಾನ್ ವೆಜ್ ಕಂಟ್ರಿ. ನಾನ್ವೆಜ್ ಆಗಿರುವಂತಹ ಒಂದು ಸೂಪರ್ ಆಗಿರೋ ಊಟ ಸಿಗುತ್ತೆ ಅಂದ್ರೆ ಅದನ್ನ ಹುಡುಕೊಂಡು ನಮ್ಮ ಗಂಡು ಮಕ್ಕಳು ಎಲ್ಲಿದ್ರೂ ಹೋಗ್ತೀವಿ. ಅದೇ ರೀತಿಯಲ್ಲಿ ಈ ಒಂದು ಹೋಟೆಲ್ಗೆ ರೆಗ್ಯುಲರ್ ಆಗಿ ಬರುವಂತಹ ಇಬ್ಬರು ಸ್ನೇಹಿತರಿದ್ದಾರೆ, ಬನ್ನಿ ಮಾತಾಡ್ತಾನೆ. ಸರ್ ನಮಸ್ತೆ. ಸರ್ ನಮಸ್ತೆ ಸರ್. ಸರ್ ಮಾ ಆರ್ಯಾಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್ ನಾನು ಫ್ರಮ್ ಲಾಸ್ಟ್ 2 ಇಯರ್ಸ್ ಇಂದ ಬರ್ತಾ ಇದ್ದೇನೆ. ನಾನು ಕಾಲೇಜ್ ಡೇಸ್ ಇಂದ ಬರ್ತಾ ಇದ್ದೆ. ಇಲ್ಲಿ ಅವಾಗಿಂದ ಹೇಗಿದೆಯೋ ಅದೇ ರೀತಿಯಾಗಿದೆ, ಸ್ಪೆಸಿಫೈಕ್ ಆಗಿದೆ, ದೆನ್ ರುಚಿಯಾಗಿ ಕೊಡ್ತಾ ಇದಾರೆ, ಟೇಸ್ಟಿ ಆಗಿದೆ, ದೆನ್ ಹೈಜೆನಿಕ್ ಕೊಟ್ಟಿದೆ. ನಾವು ಯಾಕಂದ್ರೆ ಕಾಲೇಜ್ ಡೇಸ್ ಇಂದ ನಾವು ರೆಗ್ಯುಲರ್ ಆಗಿ ಬರ್ತಾ ಇದೀವಿ, ಪರ್ ಮಂತ್ 4 to 5 times ಬರ್ತೀನಿ ಸರ್. ಬಿರಿಯಾನಿ ಡ್ರಮ್ ಸೊಫೆ ಅದೆಲ್ಲ ಆರ್ಡರ್ ಮಾಡಿ ಫುಡ್ ಬಿರಿಯಾನಿ ಟೇಸ್ಟ್ ಅಂಜಲ್ಲು ಫಿಶ್ ಐಟಮ್ ಸ್ಪೈಸಿ ಐಟಮ್ ಬೇಕಂದ್ರೆ ಯಾರು ಇವಾಗ ಹುಡುಗರಿಗೆ ಸ್ಪೈಸ್ ಅಂದ್ರೆ ತುಂಬಾ ಇಷ್ಟ ಇಷ್ಟ ಹೌದು ಸೊ ಅವ್ರು ಬಂದ್ರೆ ತುಂಬಾ ಅವ್ರಿಗೆ ಇಷ್ಟ ಆಗುತ್ತೆ. ಯಾವುದೇ ನಾನ್ ವೆಜ್ ಹೋಟ್ಲಿಗೆ ಹೋದ್ರು ಅಲ್ಲಿ ಅಂಬರೀಷ್ ಅಣ್ಣಂಗೂ ಆ ಹೋಟೆಲ್ಗೂ ಒಂದು ನಂಟಿದ್ದೇ ಇರುತ್ತೆ. ಅದೇ ರೀತಿಯಲ್ಲಿ ಈ ಒಂದು ಹೋಟೆಲ್ಗೂ ಅಂಬರೀಷ್ ಅಣ್ಣಂಗೂ ಒಂದು ನಂಟಿದೆ. ಅದು ಏನು ನಂಟು ಅನ್ನೋದನ್ನ ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಈ ಒಂದು ಹೋಟೆಲ್ನ ಮಾಲೀಕ್ ಹೇಳಿದ್ರೆ ಚೆನ್ನಾಗಿರುತ್ತಲ್ಲ. ಬನ್ನಿ ಮಾಲೀಕ್ ನಾವು ಮಾತಾಡ್ಸೋಣ. ನಾನು ಆಕ್ಚುಲಿ ಮುಂಚೆ ಇದೆ ಹೋಟ್ಲಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು, ಸ್ಟೀವರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದೆ, ದೆನ್ ಅದಾದ್ಮೇಲೆ ಕ್ಯಾಪ್ಟನ್ ಆಗಿ ಮಾಡಿದೆ, ಆಮೇಲೆ ಕ್ಯಾಶಿಯರ್ ಆಗಿ ಮಾಡಿದೆ. ಸೊ ದೆನ್ ನಮ್ಗೊಂದು ಆಪರ್ಚುನಿಟಿ ಬಂತು, ನನಗೂ ಆಸೆ ಇತ್ತು ನಂದೇ ಒಂದು ಹೋಟ್ಲು ಮಾಡ್ಬೇಕಂತ. ಅದೇ ಟೈಮ್ಗೆ ಈ ಹೋಟ್ಲ್ ನಡೆಸಲಿಕ್ಕೆ ಒಂದು ಆಪರ್ಚುನಿಟಿ ಸಿಕ್ತು. ಅದೇ ತಕ್ಕಂಗೆ ನಮ್ಮ ಪಾರ್ಟ್ನರು ಕೈ ಜೋಡಿಸಿದ್ರು. ಇವ್ನು ಇಲ್ಲೇ ಮಾಡ್ತಿದ್ದರಿಂದ ಇವನ್ಗೆ ಇವ್ನು ಪೊಟೆನ್ಷಿಯಲ್ ಇತ್ತು, ಇಲ್ಲಿ ಏನು ಮಾಡಿದ್ರೆ ಇಂಪ್ರೂವ್ ಆಗುತ್ತೆ ಬಿಸ್ನೆಸ್, ಏನು ಮಾಡಿದ್ರೆ ನಮ್ಮ ಕೈಯಲ್ಲಿ ಯೂತ್ ಆಗಿ ನಾವು ಏನು ಮಾಡಬಲ್ರು ಅಂತ. ಅವ್ನು ಅದು ಮಾತು ಅವ್ನು ಹೇಳಿದಾಗ ನಂಗೆ ತುಂಬ ಇಷ್ಟ ಆಯಿತು, ನನಗೆ ಗೊತ್ತಾಯ್ತು ಅಂದರೆ ವಿಷನ್ ಕಾಣಿಸ್ತು ಮುಂದೆ ಓಡ್ ಮಾಡಿದ್ರೆ ನಮಗೆ ಫ್ಯೂಚರ್ ಇದೆ. ಸೊ ಇದೆಲ್ಲದ್ರ ಜೊತೆನಲ್ಲಿ ನಾನು ಅದೇನೋ ಗೊತ್ತಿಲ್ಲ ಸರ್, ನಾನು ಯಾವುದೇ ಹೋಟ್ಲಿಗೆ ಹೋದ್ರು ಅಂಬರೀಷ್ ಅಣ್ಣಂಗೂ ಅಲ್ಲಿಗೆ ಒಂದು ನಂಟಿರುತ್ತೆ ಅಂತ ಹೇಳಿದೆ. ಸೊ ಇಲ್ಲಿಗೂ ನಿಮ್ಮ ಹೋಟೆಲ್ಗೂ ಒಂದು ನಂಟಿದೆ ಅಂತೇಳಿ ನಾವು ಮಾತಾಡ್ತಾ ಇದ್ವಿ. ಸೊ ಅದನ್ನು ನಮ್ಮ ಜನಕ್ಕೂ ಹೇಳಿದ್ರೆ ಒಂದು ಖುಷಿ ಪಡ್ತಾರೆ ಏನು ಅನ್ನೋದನ್ನ. ನಾನು ಆಕ್ಚುಲಿ ಡೈಹಾರ್ಟ್ ಫ್ಯಾನ್ ಆಫ್ ಅಂಬರೀಷ್ ಅಣ್ಣ. ಸೂಪರ್. ಇವಾಗ ಅಭಿಷೇಕ ನಂಗೆ ಇನ್ ಮುಂದಕ್ಕೂ ಅಲ್ಲೇ ಹಾಗೆ ಹಾಗೆ ಇರುತ್ತೆ. ಹಂಗಾಗಿ ನಮ್ಗೆ ಒಂದು ಚಿಕ್ಕದು ಒಂದು ಅಭಿಮಾನ ತೋರಿಸ್ಲಿಕ್ಕೆ ಅಂದ್ಬಿಟ್ಟು ಅಂಬರೀಷ್ ಅಣ್ಣನ ಬರ್ತ್ಡೇ ದಿವಸ ಪ್ರತಿಯೊಂದು ಕಸ್ಟಮರ್ಗೂ ಪ್ರತಿಯೊಬ್ರು ಹೋಟ್ಲಗ್ ಬರೋರ್ಗೂ ಸ್ವೀಟ್ಸ್ ಜೊತೆಗೆ ಒಂದ್ ಬಿರಿಯಾನಿ ತಗೊಂಡು ಒಂದ್ ಬಿರಿಯಾನಿ ಫ್ರೀ ಕೊಡ್ತಾರೆ. ಎಷ್ಟೇ ಜನ ಬರ್ಲಿ ಒಂದೊಂದ್ಸತಿ ಜನ ಅದಕ್ಕೆ ಕಾಯ್ದಿ 100 ಬಿರಿಯಾನಿ ಆರ್ಡರ್ ಮಾಡ್ತಾರೆ ಅಕ್ಕಪಕ್ಕ ವೈನ್ ಸ್ಟೋರ್ ಅವರು ಅವರು ಎಲ್ಲ. ನಾವೇನು ಮಾಡಲ್ಲ, ಅಂಬರೀಷ್ ಅಣ್ಣನ ಹೆಸರಲ್ಲಿ ಅವ್ರದೊಂದು ಫೋಟೋ ಕೊಟ್ಟು ಕೊಡ್ತೀವಿ. ಎಸ್, ಮಾ ಆರ್ಯ ಹೋಟೆಲ್ನ ಒಂದಿಷ್ಟು ಐಟಮ್ ನನ್ನ ಎದುರಿಗಿದೆ, ಒಂದಿಷ್ಟು ಐಟಮ್ ಇಲ್ಲ. ಅದು ಡ್ರಮ್ಸ್ ಆಫ್ ಹೆವನ್ ಅಂತೂ ಸಿಕ್ಕಿಲ್ಲ. ಏನು ಮಾಡೋಕ್ಕಾಗಲ್ಲ, ನನ್ನ ಟೈಮ್ ಸರಿ ಇಲ್ಲ. ನಾನು ಟೈಮ್ ಟು ಟೈಮಿಗೆ ಕರೆಕ್ಟಾಗಿ ಊಟಕ್ಕೆ ಬಂದಿದ್ದಿದ್ರೆ ಎಲ್ಲದೂ ಸಿಕ್ಕಿರೋದು, ನಾನು ಬಂದಿರೋದೆ ಲೇಟು. ಇಷ್ಟು ಸಿಕ್ಕಿದೆ, ಬಟ್ ಇದು ಕೂಡ ಇಲ್ಲಿ ಹೆವಿ ರನ್ ಇರುವಂಥದ್ದು. ಬಟ್ ಡ್ರಮ್ಸ್ ಆಫ್ ಹೆವನ್ ಇದೆಯಲ್ಲ, ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ನಾವು ಇಟ್ ಇಸ್ ಟೈಮ್ ಟು ಟೇಸ್ಟ್. ಇದು ನಾಟಿ ಸ್ಟೈಲ್ ಬಿರಿಯಾನಿ, ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್, ಅಂಜಲ್ ಫ್ರೈ, ಪೆಪ್ಪರ್ ಚಿಕನ್, ಜೊತೆನಲ್ಲಿ ಇದು ಬಾಷಾ ಫಿಶ್ನಲ್ಲಿ ಮಾಡಿರುವಂಥ ಒಂದು ಕಬಾಬ್, ಫಿಶ್ ಕಬಾಬ್ ಅಂತಲೇ ಹೇಳ್ಬೋದು. ಸೊ ಇದು ಮೈನ್ ಕೋರ್ಸ್. ನೌ ಇಟ್ ಈಸ್ ಟೈಮ್ ಟು ಟೇಸ್ಟ್. ಸೊ ಟೇಸ್ಟ್ ಮಾಡ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ ಹೇಗಿದೆ ಅಂಥೇಳಿ. ಯೂಶ್ವಲಾಗಿ ಯಾವುದೇ ಹೋಟ್ಲಿಗೆ ಹೋದರೂ ಬಿರಿಯಾನಿ ಇಸ್ ಅ ಮೈನ್ ಕೋರ್ಸ್, ಎಲ್ರಿಗೂ ತೊಗೊಂಡೇ ತೊಗೊತಾರೆ ಬಿರಿಯಾನಿನ. ಸೊ ಯೂಶ್ವಲಾಗಿ ಬಿರಿಯಾನಿ ಅಂತ ಬಂದಾಗ ಚಿಕನ್ ಪೀಸ್ ತುಂಬ ಚಿಕ್ಕದಾಗಿರ್ತದೆ, ತುಂಬ ದೊಡ್ಡದಾಗಿದೆ. ಸೊ ರೈಸ್ ಏನೋ ಪ್ಲೇಟಿಗೆ ಹಾಕೊಂಡಾಯ್ತು. ಸೊ ಇದನ್ನು ಟೇಸ್ಟ್ ಮಾಡೋಕ್ಕೂ ಮುಂಚೆ ಇಲ್ಲಿಂದ ಹೋಗ್ತೀನಿ. ಸೊ ಅವ್ರು ಹೇಳ್ತಾ ಇದ್ರು ಮಾತಾಡಿಸುವಾಗ, ಸರ್ ನೀವು ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ನ ಟ್ರೈ ಮಾಡಿ, ಬೇರೆ ಕಡೆ ಖಂಡಿತವಾಗ್ಲೂ ಸಿಗಲ್ಲ, ನಮ್ಮಲ್ಲಿ ಸಿಗೋಷ್ಟು ಅಂತಾರೆ. ಆಮೇಲೆ ಇಲ್ಲಿ ಬರೋಂಥವ್ರು ಪ್ರತಿಯೊಬ್ಬರು ಹೇಳಿದ್ದು ಸಖತ್ ಸ್ಪೈಸಿ ಆಗಿರುತ್ತೆ ಅಂದ್ಯಾರೆ. ಸಕ್ಕತ್ತಾಗಿದೆ. ಇನ್ ಕೇಸ್ ಯಾರಾದರೂ ಖಾರ ಇಷ್ಟಪಡ್ತೀರಾ ಅಂತಂದರೆ ಇಲ್ಲಿಗೆ ಬಂದು ಆಂಧ್ರ ಚಿಲ್ಲಿ ಚಿಕನ್ನ ಆರ್ಡರ್ ಮಾಡಿ. 100% ಅಂಜಲ್ ತವಾ ಫ್ರೈ. ಯೂಶ್ವಲಾಗಿ ಇದನ್ನು ಆಯಿಲಲ್ಲಿ ಡಿಪ್ ಮಾಡಲ್ಲ, ಆಯಿಲ್ನಲ್ಲಿ ಒಂದು ತವಾದ ಮೇಲೆ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡುವಂಥದ್ದು. ಅದು ರವಾ ಫ್ರೈ ಅಂತೂ ತಿಂದುಬಿಟ್ರೆ ಸ್ವರ್ಗಕ್ಕೆ ಮೊರೆಗೆ. ಯೂಶ್ವಲಿ ಬೆಂಗಳೂರಿನಲ್ಲಿ ಕೆಲವೊಂದು ಪ್ಲೇಸಸ್ನಲ್ಲಿ ಮಾತ್ರ ಸೀ ಫುಡ್ ನಮಗೆ ಒಳ್ಳೆ ಟೇಸ್ಟ್ ಆಗ್ತಿರುವಂಥದ್ದು. ಅದರಲ್ಲಿ ಮಾ ಆರ್ಯ ಕೂಡ ಒಂದು ಟ್ರೈ ಮಾಡಿ. ಹಿಂಗೆ ಯೂಶ್ವಲಾಗಿ ಈ ಪ್ರಾನ್ಸಲ್ಲಿ ಸಿಗುತ್ತೆ, ಫಿಶಲ್ಲಿ
ಸೀಸನಲ್ ವೈಸ್ ಯಾವ್ಯಾವ ಫಿಶ್ ಸಿಗ್ಬೇಕು ಆ ಫಿಶ್ ನ ಫುಡ್ ಪ್ರತಿಯೊಂದು ಕೂಡ. ಎಸ್, ಈಗ ಪೆಪ್ಪರ್ ಪೆಪ್ಪರ್ ಚಿಕನ್ ಯೂಶುವಲ್ ಆಗಿ ಎಲ್ಲ ಹೋಟ್ಲಲ್ಲೂ ಸಿಗುತ್ತೆ, ಬಟ್ ಇಲ್ಲಿ ಸಮಥಿಂಗ್ ಡಿಫ್ರೆಂಟ್ ನೋಡಿ, ಸ್ಮೂತ್ ಆಗಿ ಬಂದಿದೆ. ಮಾಂಸಕ್ಕೆ ಈ ಮಸಾಲೆ ಐಟಮ್ ಆ ಪೆಪ್ಪರ್ ಆಗಿರ್ಬೋದು ಅಥವಾ ಚಿಲ್ಲಿ ಪೌಡರ್ ಆಗಿರ್ಬೋದು ಮಸಾಲೆ ಪೌಡ್ರ್ ಇದು ಕರೆಕ್ಟಾಗಿ ಬಿದ್ದಾಗ ಮಾತ್ರ ಒಳ್ಳೆ ರುಚಿ ಸಿಗುವಂಥದ್ದು. ಆ್ಯಂಡ್ ಫೈನಲಿ ಲಾಸ್ಟ್ ಸ್ಟಾರ್ಟರ್ಸ್ ಭಾಷಾ ಫಿಶ್ ಕಬಾಬ್. ಯೂಶುವಲಾಗಿ ಚಿಕನ್ ಕಬಾಬ್ ಗೊತ್ತು, ಮಟನ್ ಕಬಾಬ್ ಗೊತ್ತು, ಫಿಶ್ ಕಬಾಬ್ ಮಾಡ್ತಾರಂತೇಳಿ ಎಷ್ಟೋ ಜನಕ್ಕೆ ಒಂದು ಕನ್ಫ್ಯೂಷನ್ ಇರುತ್ತೆ. ಈಗ ಒಂದು ಫಿಶ್ ಬೆಂದಿರೋದು ನೋಡಿದ್ರೆ ಗೊತ್ತಾಗುತ್ತೆ ಬಿಸಿ ಬಿಸಿ ಇದೆ. ಸೀರಿಯಸ್ಲಿ ತಿಂತಾ ಇದ್ರೆ ಎಲ್ಲೋ ಒಂದು ಕಡೆ ನನಗೆ ಸಮುದ್ರದ ದಡದಲ್ಲಿ ಅಂದರೆ ಈ ಕಾಂಟಿನೆಂಟ್ ಸ್ಟೈಲಲ್ಲಿ ಸಿಗುವಂಥ ಫುಡ್ಗಳನ್ನ ತಿಂತಾ ಇದ್ದೀನಿ ಅನ್ನೋದು ಫೀಲ್ ಸಿಗುತ್ತೆ. 100% ಬೆಸ್ಟ್ ಪ್ಯೂರ್ ನಾನ್ ವೆಜ್ಜು ಟೇಸ್ಟಿಯಾಗಿರುವಂಥದ್ದು ಕಡಿಮೆ ಬಜೆಟ್ನಲ್ಲಿ ಬೇಕು ಅಂದರೆ ಯುನಿಟ್ ಟು ವಿಸಿಟ್ ಮಾರಿ ಅನ್ನೋದನ್ನು ಹೇಳ್ತಾ, ದ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಬಿರಿಯಾನಿ ರೆಡಿ ಇದೆ. ನಾಟಿ ಬಿರಿಯಾನಿ ಇದು, ಅದಕ್ಕೆ ಸ್ವಲ್ಪ ಈ ರೀತಿ ಗ್ರೇವಿನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಅದ್ಭುತ ಸ್ಮೆಲ್ ಅಟೆಂಪ್ಟ್ ಮಾಡುತ್ತೆ. ಸೊ ಯೂಶುವಲಾಗಿ ಅವ್ರು ಹೇಳ್ತಿದ್ರು ಅಂಬರೀಷ್ ಅವ್ರ ಬರ್ತಾರೆ ಅಂದರೆ ಅಂಬರೀಷ್ ಅವ್ರು ಆಗಿರ್ಬೋದು ಅಥವಾ ಅವ್ರ ಮಗನ ಬರ್ತಾರೆ ಆಗಿರ್ಬೋದು, ಆ ಬರ್ತಡೆ ದಿನ ಇವರ ಅಭಿಮಾನಕ್ಕೋಸ್ಕರ ಒಂದು ಬಿರಿಯಾನಿ ತೊಗೊಂಡ್ರೆ ಒಂದು ಬಿರಿಯಾನಿ ಕೊಡ್ತಾರಂತ. ಟ್ರೈ ಮಾಡಿ ನೋಡಿ ನೀವು ಕೂಡ. ಬಿರಿಯಾನಿ ಯೂಶುವಲಾಗಿ ನಮಗೆ ರುಚಿ ಕೊಡೋದು ಯಾವಾಗ ಅಂದರೆ ಅದಕ್ಕೆ ಹಾಕುವಂಥ ಮಸಾಲೆ ಪದಾರ್ಥಗಳು ರುಚಿಗೆ ಸಿಕ್ಕಾಗ. ಇವ್ರು ಬಳಸಿರುವಂತಹ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು ಅಥವಾ ಮಸಾಲೆ ಆಗಿರ್ಬೋದು ಪ್ರತಿಯೊಂದು ಕೂಡ ಪ್ರತಿಯೊಂದು ಬೈಟ್ಸ್ನಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಅದು ಸಿಕ್ಕಾಗ ಮಾತ್ರ ನಾವು ತಿನ್ನುವಂಥ ಊಟಕ್ಕೆ ತೃಪ್ತಿ ಅನ್ಸೋದು. ಅಂತಹ ತೃಪ್ತಿ ನನಗೆ ಮಾ ಆರ್ಯಾದಲ್ಲಿ ಕಾಣಿಸಿದೆ. ಸೊ ನೀವು ಇಂಥ ತೃಪ್ತಿನ ಪಡಿಬೇಕು ಅಂದರೆ ದಯವಿಟ್ಟು ಬಂದು ವಿಸಿಟ್ ಮಾಡಿ. ಗಾಂಧಿ ಬಜಾರಿಗೆ ಬಂದಾಗ ನಿಮಗೆ ರೋಟಿಗರ್ ಆಪೋಸಿಟ್ನಲ್ಲಿ ಒಂದು ಹೋಟೆಲ್ ಇದೆ ಅನ್ನೋದನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಕ್ಕೆಂದರೆ ಕಾಣಿಸ್ತಾ ಇದೆಯಲ್ಲ ಇಷ್ಟನ್ನು ಖಾಲಿ ಮಾಡಬೇಕು. ಹಾಗಾಗಿ ನಾನಿಂದ ಹೊರಡ್ತಾ ಇದ್ದೀನಿ. ನಾಳೆ ಮತ್ತೊಂದು ಗಲ್ಲಲ್ಲಿ ಸಿಗುವಂಥ ಅದ್ಭುತವಾದಂಥ ರುಚಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಎಲ್ಲರಿಗೂ ತಪ್ಪದೆ ನೋಡ್ತಾ ಇರಿ ಸ್ಟಾರ್ ಸುವರ್ಣವಾಹಿನಿ. ನೋಡಿ, 1 hour ಹೇಗೋಯ್ತು ಅಂತಾನೇ ಗೊತ್ತಾಗ್ಲಿಲ್ಲ. ಹಿಂಗೆ ಬಂದು ಹಿಂಗೆ ಗೊತ್ತೋಗುತ್ತೆ ಟೈಮು, ಯಾರಿಗೋಸ್ಕರನೂ ವೆಯ್ಟ್ ಮಾಡಲ್ಲ. ಹಾಗೇ ನಮ್ಮ ಕಿಚನ್ ದರ್ಬಾರ್, ಅದಕ್ಕೆ ಮಧ್ಯಾಹ್ನ 12 ಗಂಟೆಗೆ ಟ್ಯೂನ್ ಇನ್ ಮಾಡೋದನ್ನ ಮಿಸ್ಸೇ ಮಾಡಬೇಡಿ. ವಿತ್ ದಿಸ್ ಒನ್ ನಾನು ಹೊರಡ್ತೀನಿ, ಮುಂದಿನ ಸಂಚಿಕೆನಲ್ಲಿ ಮತ್ತೆ ಭೇಟಿಯಾಗೋಣ. ಇದು ಸ್ಟಾರ್ ಸುವರ್ಣದ ಕಿಚನ್ ದರ್ಬಾರ್, ಜಾಯಿಂಟ್ಲಿ ಕೋ ಪ್ರೆಸೆಂಟೆಡ್ ಬೈ ಹೈಯರ್, ಕೋ ಪವರ್ಡ್ ಬೈ ಮೊಕೇನ್, ಸ್ಪೆಷಲ್ ಪಾರ್ಟ್ನರ್ ಹಾಕಿನ್ಸ್ ಪ್ರೆಷರ್ ಕುಕ್ಕರ್. ದಿಸ್ ಇಸ್ ಯೋರ್ ಸುಜಾತಾ ಸೈನಿಂಗ್ ಔಟ್. ವೆರಿ ಗುಡ್ ಆಫ್ಟರ್ನೂನ್, ಟೇಕ್ ಕೇರ್, ಬಾಯ್.